ಬದುಕನ್ನು ಮುಡಿಪಾಗಿದ್ದಂತಹ ರಮಾನಂದ ತೀರ್ಥರಿಗೆ ಜನ್ಮ ಕೊಟ್ಟ ಊರು ಸಿಂಧಗಿರಿ. 1200ರಲ್ಲೇ ಸಿಂಧವಲ್ಲಾರ ಅನ್ನುವಂತ ಸಾಮಂತ ರಾಜನಿಂದ ಕಟ್ಟಲ್ಪಟ್ಟು ಸಿಂಧೂಪುರ ಅಂತ ಕರೆಸಿಕೊಳ್ತಾ ಇದ್ದಂತ ಊರು ಪರಮ ಪವಿತ್ರ ಸಿಂಧಗಿ ಊರಿನ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪ್ರತಿಯೊಬ್ಬ ರಾಷ್ಟ್ರಭಕ್ತರಿಗೂ ಕೂಡ ನನ್ನ ಪ್ರೀತಿಪೂರ್ವಕ ಪ್ರಣಾಮವನ್ನು ಸಲ್ಲುತ್ತೇನೆ. ಖುಷಿಯಾಗುತ್ತೆ, ರಾತ್ರಿ 9 ಗಂಟೆ ಆಗ್ತಾ ಬಂತು. ಬಹಳ ದೊಡ್ಡ ಮಟ್ಟಿನಲ್ಲಿ ಯುವಕರ ಸಮೂಹ ಈ ವೇದಿಕೆಯ ಮುಂಭಾಗದಲ್ಲಿ ನಿಂತ್ಕೊಂಡಿದೆ. ನನಗೆ ತುಂಬಾ ಖುಷಿಯಾಗುವಂತ ವಿಚಾರ ಏನು ಅಂತ ಕೇಳಿದ್ರೆ, ಪುಲ್ವಾಮಾ ದಾಳಿಯ ಪ್ರತೀಕಾರದ ವಿಜಯೋತ್ಸವವನ್ನ ಯಾವುದೋ ದೂರದ ಸಂಬಂಧವೇ ಇಲ್ಲದ ಪುಟ್ಟ ಊರು ಸಿಂಧಗಿಯಲ್ಲಿ ಈ ಮಟ್ಟಿನಲ್ಲಿ ಆಚರಿಸಲಾಗ್ತಾ ಇದೆ ಅಂತಂದ್ರೆ, ಈ ಮಣ್ಣಿನಲ್ಲಿರ್ತಕ್ಕಂಥ ದೇಶಭಕ್ತಿಯ ಶಕ್ತಿ ಎಂತದ್ದಿರಬೇಕು ಅನ್ನೋದನ್ನ ನಾವೆಲ್ಲ ಒಂದ್ಸಲ ಅರ್ಥ ಮಾಡ್ಕೋಬೇಕಾಗಿದೆ. ಬಂದವರೇ, ಕಳೆದ ವರ್ಷ 2019 ಫೆಬ್ರವರಿ 14 ಎಲ್ಲರೂ ಕರೆಯುವ ಬಹುತೇಕ ಯುವಕರ ನೆಚ್ಚಿನ ಸೋಕಾಲ್ಡ್ ವ್ಯಾಲೆಂಟೈನ್ಸ್ ಡೇ. ಈ ದಿನವನ್ನ ಒಂದು ದೇಶದ ವರ್ಗ ತನ್ನ ದೇಹ ಪ್ರೇಮದ ಅಮರಿನಲ್ಲಿ ಕರೀತಾ ಇತ್ತು. ತುಂಬಾ ಸಲ ನಾನು ಯೋಚನೆ ಮಾಡುತ್ತಿದ್ದೆ, ಯಾವುದು ಪ್ರೀತಿ ಅಂತ ಕರೆದಾಗ ಈ ದೇಶ ಯಾವತ್ತು ಪ್ರೀತಿಗೆ ವಿರೋಧ ಮಾಡಿರ್ಲಿಲ್ಲ, ಅಥವಾ ಹಿಂದೂ ಧರ್ಮ ಯಾವತ್ತು ಪ್ರೇಮದ ವಿರೋಧಿ ಆಗಿರ್ಲಿಲ್ಲ. ನಮಗೆ ಯಾವುದು ಪ್ರೀತಿ ಅಂತ ಕೇಳಿದ್ರೆ, ರೋಮಿಯೋ ಜೂಲಿಯಟ್ಗೋಸ್ಕರ ಸಾಯೋದು ಪ್ರೀತಿ ಅಲ್ಲ, ಸಲೀಂ ಅನಾರ್ಕಲಿಗೋಸ್ಕರ ಸಾಯೋದು ಪ್ರೀತಿ ಅಲ್ಲ. ಪ್ರೀತಿ ಅಂದ್ರೆ ಒಬ್ಬ ಯೋಧ ತಾಯಿ ಭಾರತಿಗೋಸ್ಕರ ಸಾಯೋದು ಅನ್ನೋದನ್ನ ಸಾಧಿಸಿ ತೋರಿಸಿದ ದಿನ ಫೆಬ್ರವರಿ 14. ಬಹುಶಃ ಕಳೆದೊಂದು ವರ್ಷಗಳಿಂದೀಚೆಗೆ ಆ ದಿನವನ್ನ ನಾವು ದೇಶಪ್ರೇಮಿಗಳ ದಿನ ಅಂತ ಆಚರಣೆ ಮಾಡ್ತಾ ಇದ್ದೇವೆ. ಯಾಕೆಂದ್ ಕೇಳಿದ್ರೆ, ನಮಗೋಸ್ಕರ ಆ ದಿನ ಬಹುಶಃ ಬಹುತೇಕ ಯುವಕರು, ನಾನ್ ರೆಡ್ ಟಿ ಶರ್ಟ್ ಹಾಕೊಂಡು ಹೋಗ್ಬೇಕಾ, ಗ್ರೀನ್ ಟಿ ಶರ್ಟ್ ಹಾಕೊಂಡು ಹೋಗ್ಬೇಕಾ, ನಾನ್ ರಿಂಗ್ ಗಿಫ್ಟ್ ಕೊಡ್ಬೇಕಾ, ನಾನ್ ರೋಸ್ ಗಿಫ್ಟ್ ಕೊಡ್ಬೇಕಾ ಅಂತ ಯೋಚನೆ ಮಾಡ್ತಿದ್ದ ಸಂದರ್ಭದಲ್ಲಿ ತಾನು ಆಲಿವ್ ಗ್ರೀನ್ ನ ಯೂನಿಫಾರ್ಮ್ ಅನ್ನ ಹಾಕೊಂಡು ತಾಯಿ ಭಾರತಿಗೆ ತನ್ನ ಬದುಕನ್ನೇ ಗಿಫ್ಟ್ ಆಗಿ ಕೊಟ್ಟಂತ ಯೋಧರನ್ನ ಕರೆದುಕೊಂಡ ದಿನ ಇವತ್ತು. ಹಾಗಾಗಿ ಆ ದಿನವನ್ನ ನಾವು ದೇಶ ಪ್ರೇಮಿಗಳ ದಿನ ಅಂತ ಆಚರಣೆ ಮಾಡ್ತೇವೆ. ಆ ಪ್ರೇಮ ಹೆಚ್ಚಾಗಬೇಕಲ್ಲ, ಆ ಪ್ರೀತಿಗೊಂದು ಬೆಲೆ ಬರಬೇಕಲ್ಲ. ನಂಗೆ ತುಂಬಾ ಸಲ ಖುಷಿಯಾಗುತ್ತೆ, ಯಾಕೆಂದ್ರೆ ಹೆಚ್ಚಿನ ಊರುಗಳಲ್ಲಿ ನಾವು ಯೋಧರನ್ನ ವೇದಿಕೆಗೆ ಕರೆದು ಅವರನ್ನು ಸನ್ಮಾನಿಸುವಂತ ಏನು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಇವತ್ತಿಗೂ ಕೂಡ ನಮ್ಮ ಜೊತೆಗೆ ಯೋಧರಿದ್ದಾರೆ ವೇದಿಕೆ ಮೇಲೆ. ಬಹುಶಃ ಕಾರ್ಯಕ್ರಮದ ಕೆಳಗಡೆ ನಮ್ಮ ಸಭಿಕರನಲ್ಲಿ ಯಾರೋ ಒಬ್ಬರಿಬ್ಬರು ಯೋಧರುಗಳು ನಮ್ಮ ನಡುವೆ ಇದ್ದಿರಬಹುದು, ಅವರನ್ನ ವೇದಿಕೆ ಮೇಲೆ ಕರ್ಕೊಂಡು ಬರೋದಕ್ಕೆ ಸಾಧ್ಯ ಆಗದೆ ಇರಬಹುದು ಅಂತವರನ್ನ ನಾನು ಕೇಳ್ಕೊಳ್ತೇನೆ. ನಿಮಗೆ ವೇದಿಕೆಯಲ್ಲಿ ನಾವು ಕರೆಯೋದು ಮರ್ತಿರಬಹುದು, ಆದ್ರೆ ನಮ್ಮ ಹೃದಯದಲ್ಲಿ ನಿಮಗೆ ಜಾಗ ಕೊಟ್ಟಿದ್ದೇವೆ, ಅದನ್ನು ಯಾವತ್ತಿಗೂ ನಾವು ಮರೆಯೋದಿಲ್ಲ. ಅಂತ ಎಲ್ಲ ಯೋಧರನ್ನ ಹೃದಯದಲ್ಲಿಟ್ಟು ಪೂಜೆ ಮಾಡ್ತಿರ್ತಕ್ಕಂತಹ ರಾಷ್ಟ್ರ ಭಕ್ತರು ಇಲ್ಲಿದ್ದಾರೆ. ಆ ಪ್ರಯತ್ನವನ್ನು ನಾವು ಜಾಸ್ತಿ ಮಾಡಬೇಕಾಗಿದೆ. ನಮಗೆ ಯೋಧರನ್ನ ರಾಷ್ಟ್ರ ಭಕ್ತರನ್ನ ಪೂಜಿಸುವ ಮನಸ್ಥಿತಿಗೆ ನಮ್ಮನ್ನ ಸೇರಿಸಿಕೊಳ್ಬೇಕಾಗಿದೆ. ನಾವು ಆ ಮನಸ್ಥಿತಿಗೆ ಸಿದ್ಧರಾಗಬೇಕಾಗಿದೆ. ಅಂತಹ ದಿನಗಳು ಜಾಸ್ತಿ ಆಗಬೇಕು ಅಂತಂದ್ರೆ ಇಂತಹ ವೇದಿಕೆಗಳು, ಇಂತಹ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕು. ಬಂದವಳೆ, 2019 ಫೆಬ್ರವರಿ 14 ಸರಿಸುಮಾರು 3 ಗಂಟೆಗೆ ಆ ದಿನ ಎಲ್ಲರೂ ವ್ಯಾಲೆಂಟೈನ್ಸ್ ಡೇ ಜೊತೆ ಜೊತೆಗೆ 3 ಗಂಟೆ ಅಂತಂದ್ರೆ ಊಟ ಮಾಡಿ ಗಡದ್ದಾಗಿ ಹೊಟ್ಟೆ ತುಂಬಿರುತ್ತೆ. ಬಹುತೇಕ ಜನ ಮಧ್ಯಾಹ್ನದ ಒಂದು ಒಳ್ಳೆ ನಿದ್ದೆಯಲ್ಲಿ ಜಾರಿರ್ತಾರೆ. ಆ ಸಂದರ್ಭದಲ್ಲಿ ಈ ದೇಶದ ಟಿವಿ ಚಾನೆಲ್ಗಳಲ್ಲಿ ಒಂದು ದೊಡ್ಡ ಆಘಾತದ ಸುದ್ದಿ ಹರಿದಾಡುತ್ತೆ. ಪುಲ್ವಾಮಾದಲ್ಲಿ 40 ಮಂದಿ ವೀರ ಯೋಧರ ಸಹೋದರರನ್ನ ಕಳೆದುಕೊಳ್ಳುವಂತಹ ಆಘಾತಕಾರಿ ಸಂಗತಿ ಅದು. ದೇಶದ ಯಾವೊಬ್ಬ ರಾಷ್ಟ್ರಭಕ್ತರು ಸಹಿಸೋದಕ್ಕೆ ಸಾಧ್ಯ ಆಗದೆ ಇರ್ತಕ್ಕಂತ ಸಂಗತಿ ಅದು. ನಮ್ಗೆಲ್ಲ ಚೆನ್ನಾಗಿ ಗೊತ್ತು, ಜೈಷ್ ಎ ಮೊಹಮ್ಮದ್ ಅಂತಕ್ಕಂತ ಉಗ್ರಗಾಮಿ ಸಂಘಟನೆ ಬಹಳ ವರ್ಷಗಳಿಂದ ಈ ದೇಶದ ಮೇಲೆ ಇನ್ನಿಲ್ಲದ ಹಾಗೆ ತನ್ನ ಕತ್ತಿಯನ್ನ ಮಸಿತಾ ಇದೆ. ಒಬ್ಬ ಮೊಹಮ್ಮದ್ ಆದಿಲ್ ದರ್ ಅಂತಕ್ಕಂತ ಒಬ್ಬ 22 ವರ್ಷದ ಶಾಂತಿ ದೂತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂತ ಉಗ್ರಗಾಮಿ. ನನಗೆ ಯಾವುದೇ ರೀತಿಯ ಬೇಸರ ಇಲ್ಲ, ಯಾಕಂದ್ರೆ ನಾನು ಮಾಧ್ಯಮ ಬಿಟ್ಟು 2-3 ವರ್ಷಗಳಾಯ್ತು. ಮಾಧ್ಯಮದವರಿಗೆ ಮಾತ್ರ ಶಾಂತಿ ದೂತರು, ಅಲ್ಪಸಂಖ್ಯಾತರು ಅಂತ ಕರಿಬೇಕಾದಂತ ದರ್ದ್ ಇದೆ, ಅದು ನನಗಂತ ದರ್ದ್ ಇಲ್ಲ. ಈ ದೇಶದಲ್ಲಿ ಇವತ್ತೇನಾದ್ರೂ ಜಗತ್ತಲ್ಲಿ ಭಯೋತ್ಪಾದಕರಿದ್ರೆ ತುಂಬಾ ಸಾಮಾನ್ಯವ್ರು ನಾವೆಲ್ಲ ಹೇಳೋದಿದೆ, ಎಲ್ಲ ಮುಸಲ್ಮಾನರು ಭಯೋತ್ಪಾದಕರಲ್ಲ, ಆದ್ರೆ ಭಯೋತ್ಪಾದಕರೆಲ್ಲ ಮುಸಲ್ಮಾನರೇ ಅಂತ. ಹಾಗಾಗಿ ಮೊಹಮ್ಮದ್ ಆದಿನ್ ದರ್ ಅನ್ನುವಂತ 22 ವರ್ಷದ ಮುಸಲ್ಮಾನ ಯುವಕ ಒಂದು ವಿಡಿಯೋವನ್ನು ಮಾಡಿಟ್ಕೊಂಡು 40 ಮಂದಿ ಯೋಧರಿದ್ದಂತಹ ಬಸ್ಸಿನ ಮೇಲೆ ಸುಮಾರು 300 ಕೆಜಿಯಷ್ಟಿದ್ದಂತ ಆರ್ ಡಿ
ಹಾಕಿದ್ದಂತ ಕಾರನ್ನು ತಗೊಂಡು ಹೋಗಿ ಗುದ್ದುತ್ತಾನೆ. ಆ ಮುಖಾಂತರ ತಾನು ಸಾಯ್ತಾನೆ. ಈ ದೇಶವನ್ನ ಕಾಯ್ಬೇಕು ಅಂತ ಹೋಗಿದ್ದಂತಹ 40 ಮಂದಿ ನಮ್ಮ ನಿಮ್ಮ ಸಹೋದರರನ್ನ ಕೂಡ ಕೊಲ್ತಾನೆ. ಬಂಧುಗಳೇ, ನನಗೆ ಆತಂಕ ಆಗೋದು ಯಾಕೆ ಗೊತ್ತಾ? ಆದಿನ ಧರ್ಮ ವಿಡಿಯೋ ಆ ಘಟನೆಯ ನಂತರ ರಿವೀಲ್ ಮಾಡಲಾಗುತ್ತೆ. ಜೈಷೇ ಮೊಹಮ್ಮದ್ ಆ ಘಟನೆಯ ಜವಾಬ್ದಾರಿಯನ್ನು ನಾವೇ ಮಾಡಿದ್ದು ಅಂತ ಹೇಳ್ಕೊಳ್ಳುತ್ತೆ. ಜೊತೆ ಒಂದು ವಿಡಿಯೋವನ್ನ ಬಿಡುಗಡೆ ಮಾಡುತ್ತೆ. ಆ ವಿಡಿಯೋದಲ್ಲಿ ಆದಿನ ಧರ್ಮ ಏನ್ ಹೇಳ್ತಾನೆ ಗೊತ್ತಾ? ಇತ್ತೀಚೆಗೆ ತುಂಬಾ ಜನ ಸೀನಿಯರ್ ಪ್ರೊಟೆಸ್ಟ್ ಮಾಡಿದ್ಮೇಲೆ ಬಹಳ ಜನರ ಬಣ್ಣ ಬಯಲಾಯ್ತು. ಅಲ್ಲಿ ತನಕವೂ ಕೂಡ ತುಂಬಾ ಜನರಿಗೊಂದು ಏನು ಭ್ರಮೆ ಇತ್ತು. ಅರೆ, ನಮ್ಮೂರ್ನಲ್ಲಿ ಹಾಗಿಲ್ಲ, ನಮ್ಮೂರಲ್ಲಿ ಶಾಂತಿ ಇರುತ್ತಾರಲ್ಲ, ತುಂಬಾ ಚೆನ್ನಾಗಿದ್ದಾರೆ ಅವ್ರು. ನಮ್ ಗಣೇಶ ಉತ್ಸವಕ್ಕೆ ನಮ್ ಜೊತೆ ಬರ್ತಾರೆ, ಮೆರವಣಿಗೆಯಲ್ಲಿ ಬರ್ತಾರೆ, ನಮ್ ಜೊತೆ ಡಿಜೆ ಕುಣಿತಾರೆ ಅಂತ ಬಹಳ ಜನ ಭ್ರಮೆಯಲ್ಲಿ ಬದುಕ್ತಾ ಇದ್ರು. ಅಂತವರ ನಡುವೆ ಆದಿಲ್ ಧರ್ಮ ಮಾಡುವಂತ ವಿಡಿಯೋದಲ್ಲಿ ಉಲ್ಲೇಖ ಮಾಡ್ತಾನೆ. ಬಂಧುಗಳು ಚೆನ್ನಾಗಿ ನೆನಪಿನಲ್ಲಿ ಇಟ್ಕೊಳ್ಳಿ, ಆ ವಿಡಿಯೋವನ್ನ ಅವ್ನ ಯಾವ್ದೋ ಪಾಕಿಸ್ತಾನದಲ್ಲಿ ನಿಂತು ಮಾಡಿರ್ಲಿಲ್ಲ, ಅಥವಾ ಯಾವ್ದೋ ಎಲ್ಓಸಿನಲ್ಲಿ ನಿಂತು ಮಾಡಿರ್ಲಿಲ್ಲ. ಅವನು ಭಾರತ ಮಾತೆಯ ಸಿಂಧೂರ ಅಂತ ಕರೀಲ್ಪಡ್ತಕ್ಕಂತ ಕಾಶ್ಮೀರದಲ್ಲಿ ನಿಂತು ಆ ವಿಡಿಯೋವನ್ನ ರೆಕಾರ್ಡ್ ಮಾಡಿದ್ದ. ವಿಡಿಯೋದಲ್ಲಿ ಆದ್ರಿಂದ ಹೇಳ್ತಾನೆ, ನಾನು ಆಕ್ರಮಣ ಮಾಡ್ತಾ ಇರೋದು ಗೋಮೂತ್ರವನ್ನ ಕುಡಿತಾ ಇರ್ತಕ್ಕಂತ ಹಿಂದೂಗಳ ಮೇಲೆ, ಗೋಮೂತ್ರವನ್ನ ಕುಡಿಯುವವರ ಮೇಲೆ ಆಕ್ರಮಣವನ್ನ ಮಾಡಿ ಅವರನ್ನ ಕೊಂದ್ರೆ ನನ್ನ ಸ್ವರ್ಗದಲ್ಲಿ 72 ಮಂದಿ ಕನ್ಯೆಯರು ನನ್ನ ಸೇವೆ ಮಾಡೋದಕ್ಕೆ ಸಿಗ್ತಾರೆ, ಹಾಗಾಗಿ ನನಗೆ ಆ ಕೆಲಸದಲ್ಲಿ ತುಂಬಾ ತೃಪ್ತಿ ಇದೆ ಅಂತ ಆದಿಲ್ ಧರ್ಮ ವಿಡಿಯೋ ಮಾಡಿ ಬಿಡ್ತಾನೆ. ವಿಡಿಯೋ ಮಾಡಿ ಬಿಟ್ಟ ಕೆಲವೇ ಗಂಟೆಗಳಲ್ಲಿ ಅವನು ನಮ್ಮ ಸೈನ್ಯದ 40 ಮಂದಿ ಹುತಾತ್ಮರನ್ನ ಕೊಲ್ಲುವ ಪ್ರಯತ್ನವನ್ನು ಮಾಡ್ತಾನೆ, ಕೊಲ್ತಾನೆ. ನಮ್ಗೆ ಯೋಚನೆ ಮಾಡಬೇಕಾದಂತಹ ಕ್ಷಣಗಳಿವು. ಯಾಕೆಂತ ಹೇಳಿದ್ರೆ ಅಣ್ಣಾಗ ಬಹಳ ಚೆನ್ನಾಗಿ ಹೇಳಿದ್ರು, ರಾಘವಣ್ಣ ನಾವು ಜಾತಿಗಳ ಹಿಂದೆ ಹೋಗ್ತಾ ಇದ್ದೇವೆ ಅಂತ ಬಂಧುಗಳೇ ಆದಿಲ್ ಧರ್ ತುಂಬಾ ಚೆನ್ನಾಗಿ ಮೆನ್ಷನ್ ಮಾಡಿದ್ದ. ನಮ್ಮ ಶತ್ರುಗಳು ಯಾರು ಅಂತ ಕೇಳಿದ್ರೆ ಗೋಮೂತ್ರವನ್ನು ಕುಡಿಯುವ ಹಿಂದೂಗಳು ಅಂತ. ಈ ಜಗತ್ತಿನಲ್ಲಿ ಕುಡ್ದು ಹೊಡೆದವರಿದ್ದಾರೆ, ಮದ್ಯಪಾನವನ್ನ ಮಾಡಿಕೊಂಡು ಇನ್ನೊಬ್ಬರ ಜೊತೆ ಜಗಳ ಮಾಡಿಕೊಂಡು ಒಬ್ಬರ ಜೀವವನ್ನು ತೆಗೆದವರಿದ್ದಾರೆ, ಡ್ರಗ್ಸ್ ಸೇವನೆ ಮಾಡಿ ಒಬ್ಬರ ಜೀವವನ್ನು ತೆಗೆದವರಿದ್ದಾರೆ. ಆದ್ರೆ ಗೋಮೂತ್ರವನ್ನ ಕುಡಿದು ಯಾವತ್ತಿಗೂ ಕೂಡ ಒಬ್ಬ ಹಿಂದೂ ಯಾರ ಜೀವವನ್ನು ತೆಗೆದಿಲ್ಲ. ಅವರುಗಳ ಗುರಿ ಟಾರ್ಗೆಟ್ ಇರೋದು ಗೋಮೂತ್ರ ಕುಡಿಯುವವರ ಮೇಲೆ. ಆ ಮುಖಾಂತರ ಈ ದಾಳಿ ಹಿಂದೂಗಳನ್ನ ಕೊಲ್ಲುವ ಉದ್ದೇಶದಿಂದ ಅನ್ನೋದು ಬಹಳ ಸ್ಪಷ್ಟ ಆಗುತ್ತೆ. ತುಂಬಾ ಆತಂಕಕಾರಿ ಸಂಗತಿ ಯಾವುದು ಅಂತ ಕೇಳಿದ್ರೆ, 1983 ನಂತರ ಭಾರತದ ಪುಲ್ವಾಮದ ಜಿಲ್ಲೆಯ ಸಮೀಪದಲ್ಲಿದ್ದಂತಹ 40 ಮಂದಿ ಹುತಾತ್ಮ ಯೋಧರನ್ನ ಕಳ್ಕೊಳ್ತೇವಲ್ಲ, ಆ ದಾಳಿ ಅಂತಹ ದಾಳಿ ಮತ್ತು ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸಿಬ್ಬಂದಿ ವರ್ಗವನ್ನು ಕರ್ಕೊಂಡಿರ್ತಕ್ಕಂತ ದಾಳಿ ಯಾವತ್ತೂ ಆಗಿರ್ಲಿಲ್ಲ. 1983 ನಂತರ ಮೊದಲನೇ ಬಾರಿ 2019 ಅಂತ ದೊಡ್ಡ ಮಟ್ಟಿನ ದಾಳಿ ಆಗುತ್ತೆ. ನಮ್ಗೆಲ್ಲ ಬಹಳ ಕೋಪ ಮತ್ತು ಆವೇಶ ಉಕ್ಕಿ ಬರುತ್ತೆ. ಯಾಕಂತ ಕೇಳಿದ್ರೆ ತುಂಬಾ ಜನ ಮಾತನಾಡ್ತಾ ಹೇಳ್ತಾ ಇದ್ರು, ಪುಲ್ವಾಮಾ ದಾಳಿ ಆದ್ಮೇಲೆ ಇದು ರೈಟ್ ಟೈಮ್, ನಮಗೆ ಯುದ್ಧವನ್ನು ಸಾರುವ ಸಮಯ ಬಂದಿದೆ, ಪಾಕಿಸ್ತಾನದ ವಿರುದ್ಧ ನಾವು ಯುದ್ಧ ಸಾರಬೇಕು ಅಂತ ಬಹಳ ಮಂದಿ ಒಬ್ಬರಾಗ್ತಾ ಇದ್ರು. ನಾವು ಅಂದ್ಕೊಳ್ತಾ ಇದ್ವಿ ಹೌದು, ಇನ್ನು ನಮ್ಗೆ ಸಮಯ ಕಾಯೋದಕ್ಕಾಗೋದಿಲ್ಲ, ನಾವು ಈ ಯುದ್ಧವನ್ನೇ ಸಾರಬೇಕು ಅಂತ. ಆದ್ರೆ ಯುದ್ಧವನ್ನ ಸಾರದೆಯೂ ಕೂಡ ಶತ್ರುಗಳನ್ನ ಸರ್ವನಾಶ ಮಾಡಬಹುದು ಅನ್ನೋದನ್ನ ಈ ದೇಶದ 56 ಇಂಚಿನ ಎದೆಗಾರಿಕೆ ಒಬ್ಬ ನಾಯಕ ಸಾಧಿಸಿ ತೋರಿಸ್ತಾನೆ. ಬಂಧುಗಳ ಅದಾದ 2 ವಾರಗಳಲ್ಲಿ ನಾವು ನೀವು ಬಹುತೇಕ ಪುಲ್ವಾಮಾ ಘಟನೆಯನ್ನ ಮರ್ತೇ ಬಿಟ್ಟಿದ್ವು ಏನೋ, ಎಲ್ಲೋ ಅಲ್ಲೋ ಒಂದಿಬ್ರು ಮಾತನಾಡ್ತಾ ಇದ್ರು, ಒಂದಷ್ಟು ಜನ ಫೇಸ್ಬುಕ್ ನಲ್ಲಿ ಪೋಸ್ಟ್ ಹಾಕ್ತಾ ಇದ್ರು, ಬಿಟ್ರೆ ಬಹುತೇಕ ಪುಲ್ವಾಮಾ ಘಟನೆಯನ್ನು ಮರೆಯುವ ಹಂತಕ್ಕೆ ಹೋಗಿದ್ರು. ಆ ಸಂದರ್ಭದಲ್ಲಿ ಭಾರತೀಯ ಸೈನ್ಯ ಮರೆತಿರಲಿಲ್ಲ. ನನಗೆ ಇವತ್ತಿಗೂ ನೆನಪಿದೆ, 2019 February 14 ನರೇಂದ್ರ ಮೋದಿ ಅವರು ಟ್ವೀಟ್ ಮಾಡ್ತಾರೆ, ಹೇಳ್ತಾರೆ, ಈ ಬಲಿದಾನ ಯಾವತ್ತಿಗೂ ವ್ಯರ್ಥ ಆಗೋದಕ್ಕೆ ನಾವು ಬಿಡೋದಿಲ್ಲ, ಇದು ಪ್ರತೀಕಾರ ತೀರಿಸಿಕೊಂಡೇ ತೀರಿಸ್ಕೊಳ್ತೇವೆ ಅಂತ. ಅಷ್ಟೇ ಅಲ್ಲ, ಪ್ರತೀಕಾರವನ್ನ ಕೇವಲ ಈ ದೇಶದ ಪ್ರಧಾನಿ ಬಯಸ್ತಾ ಇರಲಿಲ್ಲ, ಒಬ್ಬ ಸಾಮಾನ್ಯ ನಾಗರಿಕ ಕೂಡ ಬಯಸ್ತಾ ಇದ್ದ. 40 ಮಂದಿ ಹುತಾತ್ಮರಾದ ಯೋಧರಲ್ಲಿ ಒಬ್ಬ ಸುಖದಿಂದ ಸಿಂಗ್ ಅಂತ ಯೋಧ, ಆತನ ಶವವನ್ನ ಬಹುತೇಕ ಶವವೇ ಸಿಕ್ಕಿರ್ಲಿಲ್ಲ, ಮಾಂಸದ ಮುದ್ದೆಯಿಂದ ಬಕೆಟ್ನ ತುಂಬಿಕೊಂಡು ಹೋಗಿ ಭಾರತೀಯ ಸೈನ್ಯದ ಅಧಿಕಾರಿಗಳನ್ನ ಮನೆಗೆ ತಗೊಂಡೋಗಿರ್ತಾರೆ. ಸುಖದಿಂದ ಸಿಂಗ್ನ ತಂದೆ ಮಾತನಾಡ್ತಾ ಇರ್ತಾರಂತ ಸೈನಿಕ
ಪ್ರೇಮಿಕರ ಹತ್ರ ನನಗ್ ನನ್ ಮಗನ ಶವ ಸಿಕ್ಕಿದ ನನಗೆ ಬೇಸರ ಇಲ್ಲ. ಒಂದು ಮಾತನ್ನು ಹೇಳ್ತೇನೆ, ಒಂದು ಇಂಚು ಹೈಟ್ ವೆಹಿಕಲ್ ಕಡಿಮೆ ಆದ್ರೂ ಕೂಡ ನಿಮ್ ಸೈನ್ಯದ ಒಳಗಡೆ ನನ್ನ ಯುವಕರನ್ನು ತಗೊಳ್ಳೋದಿಲ್ಲ, ನಮ್ಮ ಮಕ್ಕಳನ್ನು ತಗೊಳ್ಳೋದಿಲ್ಲ, ನಿಮಗೆ ಸೆಲೆಕ್ಷನ್ ಆಗೋದಿಲ್ಲ ಅಂತದ್ರಲ್ಲಿ ಒಂದಿಂಚು ಮಾಂಸವೇ ಇಲ್ಲದ ಮಾಂಸದ ಮುದ್ದೆ ತಂದುಕೊಟ್ಟಿದ್ದೀರಿ, ನಾನು ಹೇಗೆ ನನ್ನ ಮಗನನ್ನು ತಗೊಳ್ಳಿ ಅಂತ ಅವ್ರು ಪ್ರಶ್ನೆ ಮಾಡ್ತಾರೆ. ಎಂಥ ಪರಿಸ್ಥಿತಿ ಇರ್ಬೋದು ನಮಗೆ ಆತಂಕ ಬರ್ತಕ್ಕಂಥ ಸಂಗತಿ. ಅದರಿಂದ ತಿನ್ನ ತಂದೆ ಅಷ್ಟಕ್ಕೆ ಮಾತನಾಡಿಸೋದಿಲ್ಲ ಅಂತ ಹೇಳ್ತಾನೆ, ನನಗೆ ನನ್ನ ಮಗನನ್ನು ಕರ್ಕೊಂಡಿದ್ದೇನೆ ಅಂತ ಬೇಸರ ಇಲ್ಲ, ಆದ್ರೆ ನನ್ನ ಮಗನ ಸಾವಿಗೆ ಪ್ರತೀಕಾರವನ್ನ ಸರ್ಕಾರ ತಗೊಳ್ಳಬೇಕು. ಎಲ್ಲಿಯವರೆಗೆ ಪ್ರತೀಕಾರ ತೆಗೆದುಕೊಳ್ಳೋದಿಲ್ವೋ ಅಲ್ಲಿಯವರೆಗೆ ನಾನು ನನ್ನ ಮಗನ ಅಂತ್ಯಕ್ರಿಯೆ ಮಾಡೋದಿಲ್ಲ ಅಂತ ಸುಖದಿಂದರ್ ಸಿಂಗ್ನ ತಂದೆ ಹೇಳ್ತಾರೆ. ಈ ದೇಶದಲ್ಲಿ ಕೇವಲ ಬಂದೂಕು ಹಿಡಿದು ಗಡಿಯಲ್ಲಿ ಕಾಯುವಂತ ಯೋಧರಿಗೆ ಮಾತ್ರ ಗುಂಡಿಗೆ ಇರೋದಿಲ್ಲ, ಅಂತ ಮಕ್ಕಳನ್ನ ಇರುವ ತಂದೆ ತಾಯಿಗೂ ಗುಂಡಿಗೆ ಇದೆ ಎನ್ನುವುದನ್ನ ದೇಶ ಇದು. ಬಹುಶಃ ಅದಾದ 2 ವಾರಗಳ ನಂತರ ಬಾಲಕೋಟ್ನಲ್ಲಿ ಏರ್ ಸ್ಟ್ರೈಕ್ ಆಗುತ್ತೆ. ನನಗೆ ಏರ್ ಸ್ಟ್ರೈಕ್ ಆಗೋದಕ್ಕಿಂತ ಮುಂಚೆ ಒಂದಷ್ಟು ಮಂದಿ ಈ ವಿಚಾರವಾಗಿ ಸ್ಟೇಟ್ಮೆಂಟ್ಗಳನ್ನ ಕೊಡ್ತಾ ಇದ್ರು, ನಮ್ಗೆಲ್ಲ ಚೆನ್ನಾಗುತ್ತೆ ಈ ದೇಶದಲ್ಲಿ ಮತ್ತೆ ನಮ್ಮ ರಾಜ್ಯದಲ್ಲಿ ಬಹಳ ಮಂದಿ ಬುದ್ಧಿಜೀವಿಗಳಿದ್ದಾರೆ, ಸೈನಿಕ ಸೈನಿ ಅಂತ ಬಹಳ ಮಂದಿ ಕಾಯ್ತಾ ಇರ್ತಾರೆ ಅಂತವರಲ್ಲಿ ಈ ರಾಜ್ಯದ ಬಹಳ ಪ್ರಖ್ಯಾತ ಮಾಜಿ ಮುಖ್ಯಮಂತ್ರಿಗಳೊಬ್ರು ನಮ್ಗೆಲ್ಲ ಗೊತ್ತಿರ್ಬೋದು, ಆಗ ಅವ್ರು ಮುಖ್ಯಮಂತ್ರಿ ಬೇರೆ ಆಗಿದ್ರು, ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮತ್ತು ಈಗಿನ ರಾಷ್ಟ್ರಭಕ್ತರ ತುಂಬಾ ನೆಚ್ಚಿನ ಮಿನಿಮಿನಿ ಸ್ವಾಮಿ ಅವರು ಸ್ಟೇಟ್ಮೆಂಟ್ ಕೊಡ್ತಾರೆ, ನನ್ನ ಪುಲ್ವಾಮಾ ದಾಳಿ ಆಗುತ್ತೆ ಅಂತ 2 ವರ್ಷದ ಹಿಂದೆನೇ ಬಂದಿತ್ತು. ನರೇಂದ್ರ ಮೋದಿ ಸರ್ಕಾರ ಈ ತರದೊಂದು ದಾಳಿ ಮಾಡುತ್ತೆ ಅಂತ ನನ್ಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು ಅಂತ ನಮಗ್ ಕನ್ಫರ್ಮ್ ಆಯ್ತು. ಇವ್ರಿಗೆ 2 ವರ್ಷದ ಹಿಂದೆ ಗೊತ್ತಿತ್ತು ಇಲ್ಲೋ ಗೊತ್ತಿಲ್ಲ, ಆದ್ರೆ ಕುಮಾರಸ್ವಾಮಿ ಅವರು ಪಾಕಿಸ್ತಾನದ ಏಜೆಂಟ್ ಅನ್ನ ನಮಗ್ ಅವತ್ ಕನ್ಫರ್ಮ್ ಆಯ್ತು. ಯಾಕೆಂದ್ರೆ ಪಾಕಿಸ್ತಾನಿಗಳಿಗೆ ಮಾತ್ರ ಗೊತ್ತಿರ್ಬೇಕಲ್ಲ ಯಾವಾಗ ಅಟ್ಯಾಕ್ ಮಾಡ್ತಾರೆ ಅಂತ, ಖಂಡಿತ ಭಾರತೀಯ ಅನ್ಸ್ಕೊಂಡವ್ರಿಗೆ ಯಾರಿಗೂ ಗೊತ್ತಿರೋದಿಲ್ಲ. ಗೊತ್ತಿದ್ರೆ ಅವ್ನು ಖಂಡಿತ ಸೇನೆಗೆ ಅದ್ರ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟೆ ಕೊಟ್ಟಿರ್ತಾನೆ. ಈ ದೇಶದ ಯೋಧ ಸಾಯ್ತಾನೆ, ಅದರ ಮೇಲೆ ದಾಳಿ ಮಾಡೋದಕ್ಕೆ ಎಲ್ಲರಿಗೆ ಸಂಜು ರೂಪೇ ಆಗಿರೋದು 2 ವರ್ಷದ ಹಿಂದೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಗೊತ್ತಿರುತ್ತೆ ಅಂತಂದ್ರೆ ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅನ್ನುವಂತ ಸಾಮಾನ್ಯ ಜ್ಞಾನವೂ ಹಿಂದೆ ಇರುವಂತ ಮುಖ್ಯಮಂತ್ರಿಗಳನ್ನ ಕರ್ನಾಟಕ ಕಂಡಿದೆ ಅಂತಂದ್ರೆ ಇದಕ್ಕಿಂತ ನಾಚಿಕೆಗೇರಿನ ಸಂಗತಿ ನಮ್ಮ ಮಾತಂದಿಲ್ಲ. ಬಂಧುಗಳ February 14, 2019 ನನಗೆ ತುಂಬಾ ನಾಚಿಕೆಯಾದ ಸಂಗತಿ, ನಾಚಿಕೆಯಾದ ದಿನ. ಯಾಕೆ ಅಂತ ಕೇಳಿದ್ರೆ ಕರ್ನಾಟಕದ ಇನ್ನೊಬ್ಬ ಬುದ್ಧಿಜೀವಿ, ಆತನ ಹೆಸರು JNU ಯೂನಿವರ್ಸಿಟಿನ ಪ್ರೊಫೆಸರ್, ಆತನ ಹೆಸರು ಬಿಳಿಮನೆ ಪುರುಷೋತ್ತಮ ಬಿಳಿಮನೆ ಅಂತ JNU ಯೂನಿವರ್ಸಿಟಿನಲ್ಲಿ ಲಕ್ಷಗಟ್ಟಲೆ ಸಂಬಳ ತಗೊಳ್ಳುವಂತ ಒಬ್ಬ ಪ್ರೊಫೆಸರ್ ರಾತ್ರಿ ಇಡೀ ಕುತ್ಕೊಂಡು ಕ್ಯಾಲ್ಕುಲೇಷನ್ ಆಗ್ತಾನೆ. ಹುತಾತ್ಮರಾಗಿರುವಂತ 40 ಮಂದಿ ಸೈನಿಕರು ಯಾವ ಯಾವ ಜಾತಿಗೆ ಸೇರಿದ್ದಾರೆ ಅಂತ ಕ್ಯಾಲ್ಕುಲೇಷನ್ ಆಗ್ತಾನೆ. ಮೊಟ್ಟ ಮೊದಲನೇ ಬಾರಿ ನನ್ನ ಕನ್ನಡಿಗಳು ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆಯಾಗಿದ್ದು ಪುರುಷೋತ್ತಮ ಬಿಳಿಮನೆ ಅಂತ ಅವರನ್ನ ನೋಡಿ. ಯಾಕೆ ಅಂತ ಕೇಳಿದ್ರೆ ಈ ದೇಶಕ್ಕೋಸ್ಕರ ನಾವು ಪೂಜೆ ಮಾಡೋ ತಾಯಿ ಭಾರತೀಯನ್ನ ಮಾತ್ರ ನಮಗ್ ಜಾತಿ ಅಂತಿದ್ರೆ ಅದ್ ನಮಗ್ ಸೈನ್ಯದ ಜಾತಿ ಅಂತ ನಂಬಿಕೊಂಡು ದೇಶಕ್ಕೋಸ್ಕರ ಗುಡಿಯಲ್ಲಿ ಕೂತ್ಕೊಂಡು ಕಾಯ್ತಿರ್ತಕ್ಕಂತ ದೇವರ ಹಾಗೆ ಗಡಿಯಲ್ಲಿ ನಿಂತು ಕಾಯ್ತಾ ಇರ್ತಕ್ಕಂತ ಸೈನಿಕನ ಜಾತಿಯನ್ನ ಲೆಕ್ಕ ಹಾಕುವಂತ ಕೀಳು ಮನಸ್ಥಿತಿಯ ಜನ ನಮ್ಮ ನಡುವೆ ಬಿಟ್ಕೊಂಡ್ ಬಿಟ್ಟಿದಾರಲ್ಲ, ಇದಕ್ಕಿಂತ ನಾಚಿಕೆ ಕೇಳಿದ ಸಂಗತಿ ನಾವು ಮರ್ಕೊಂಡಿಲ್ಲ. ನಮಗೆ ಈ ಪರಿಸ್ಥಿತಿಗಳನ್ನ ಬದಲಾಯಿಸಬೇಕಾದಂತ ಅನಿವಾರ್ಯತೆ ಇದೆ. ನನ್ಗೆ ತುಂಬಾ ಸಲ ಬೇಸರ ಆಗುತ್ತೆ. ಯಾಕೆ ಅಂತ ಕೇಳಿದ್ರೆ ಈ ತರದ ದಾಳಿಗಳಾದಾಗ ಪ್ರತಿಪಕ್ಷಗಳು ಅಂತೂ ಕರೆಸ್ಕೊಳ್ತಕ್ಕಂತ ಈ ದೇಶವನ್ನ ಆಳಿರ್ತಕ್ಕಂತ ಒಂದಷ್ಟು ರಾಜಕೀಯ ಪಕ್ಷಗಳು ಕೆಲವೊಂದು ವಿಚಾರಗಳನ್ನ ಎಷ್ಟು ಸುಲಭವಾಗಿ ರಾಜಕೀಯಗೊಳ್ತವೆ ಅಂತ ಕೇಳಿದ್ರೆ ಪುಲ್ವಾಮಾ ದಾಳಿ ಆದ್ಮೇಲೆ ಬಹುತೇಕ ಕಾಮಿಡಿಯನ್ಗಳಿಗೆ ಕಾಂಪಿಟೇಷನ್ ಕೊಟ್ಟಿರ್ತಕ್ಕಂತ ಈ ದೇಶವನ್ನು 70 ವರ್ಷಗಳ ಕಾಲ ಆಳಿರ್ತಕ್ಕಂತ ಕಾಂಗ್ರೆಸ್ ಪಕ್ಷದ ಯುವರಾಜ ಯುವಕರ ನೆಚ್ಚಿನ ತಪ್ಪು. ಮತ್ತು ರಾಹುಲ್ ಗಾಂಧಿ ಒಂದು ಟ್ವೀಟ್ ಮಾಡ್ತಾರೆ, ಏನ್ ಟ್ವೀಟ್ ಮಾಡ್ತಾರೆ ಗೊತ್ತಾ, ಈ ಪುಲ್ವಾಮಾ ದಾಳಿಯಿಂದ ಯಾರಿಗೆ ಎಷ್ಟು ಲಾಭ ಆಯಿತು ಅಂತ ಉತ್ತರಿಸಬೇಕು ಅಂತ. ಬಹುಶಃ ಈ ದೇಶ ಕಂಡ ಅತ್ಯಂತ ನೀಚ ವ್ಯಕ್ತಿ ಸಂಸದ ಒಬ್ಬ ಇದ್ರೆ ಆ ವ್ಯಕ್ತಿನೇ ಅಂತ ನಾನು ಭಾವಿಸ್ತೇನೆ. ಯಾಕೆ ಅಂತ ಕೇಳಿದ್ರೆ ಭಾರತೀಯ ಸೈನಿಕರು ಹುತಾತ್ಮರಾಗಿರುವಂತ ವಿಚಾರದಲ್ಲಿ ಕೂಡ ರಾಜಕೀಯ ಲಾಭದ ಲೆಕ್ಕಾಚಾರ ಆಗ್ತಾನೆ ಅಂತಂದ್ರೆ ಈ ಮನುಷ್ಯ ಖಂಡಿತವಾಗ್ಲೂ ಈ ದೇಶ ಬಿಟ್ಬಿಡಿ, ಖಂಡಿತವಾಗ್ಲೂ ನಮ್ಮಲ್ಲೊಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಆಗೋದಕ್ಕೂ ನಾಲಾಯಕ್ ವ್ಯಕ್ತಿ ಅಂತ ನಾನು ಭಾವಿಸ್ತೇನೆ. ಈ ದೇಶದ ಸೈನಿಕರ ತ್ಯಾಗದ ಬೆಲೆ ಗೊತ್ತಾ ಇವರಿಗೆ?
ಈ ಪ್ರಶ್ನೆಯನ್ನು ನಾವು ಕೇಳಬೇಕಾಗಿದೆ. ಎರಡು ವಾರಗಳ ನಂತರ ಬಾಲಕೃಷ್ಣ ಎಸ್ ಸೈಟ್ ಆಗುತ್ತೆ. ತುಂಬಾ ಖುಷಿಯ ಸಂಗತಿ ಏನು ಅಂತ ಕೇಳಿದ್ರೆ, ಅಲ್ಲಿಯವರೆಗೂ ಜಗತ್ತು ಭಾರತವನ್ನು ನೋಡುತ್ತಿದ್ದ ರೀತಿಯೇ ಬೇರೆ ಆಗಿತ್ತು. ಮೊಟ್ಟ ಮೊದಲ ಬಾರಿಗೆ ಇಡೀ ಜಗತ್ತಿಗೆ ಭಾರತದ ಅಂತಾರಾಷ್ಟ್ರೀಯ ಶಕ್ತಿ ಏನು ಅನ್ನೋದು ಅರ್ಥ ಆಗುತ್ತೆ. ಬಾಲಕೃಷ್ಣ ದಾರಿ ಎಸ್ ಸೈಟ್ ಅಂತಕ್ಕಿಂತ ಸಂದರ್ಭದಲ್ಲಿ ನಮ್ಗೆಲ್ಲ ಬಹುತೇಕ ಈಗ ಹೀರೋ ಅಂತ ಅನಿಸಿಕೊಂಡಿರ್ತಕ್ಕಂತ ಅಭಿನಂದನ್ ವರ್ಧಮಾನ್ ಟಿಕ್ ಹೇಳ್ಕೊಳ್ತಾರೆ. ಅಭಿನಂದನ್ ವರ್ಧಮಾನ್ ಹೆಸರು ಕೇಳಿದ ತಕ್ಷಣ ಬಹಳ ಜನ ಖುಷಿ ಆಗುತ್ತೆ. ಇದೊಂದು ಒಳ್ಳೆಯ ಬೆಳವಣಿಗೆ. ಯಾಕೆ ಅಂತ ಕೇಳಿದ್ರೆ, ತುಂಬಾ ವರ್ಷಗಳಿಂದ ಕೂಡ ನಾವು ಅಮೀರ್ ಖಾನ್ ಶಾರುಖ್ ಖಾನ್ ಅನ್ನೇ ಹೀರೋ ಆಗಿ ಕಂಡು ಬಂದವರು. ಅಮೀರ್ ಖಾನ್ ನ ಗಜನಿ ಹೇರ್ ಸ್ಟೈಲ್ ಅನ್ನೇ ಹೇರ್ ಸ್ಟೈಲ್ ಅಂತ ಫಾಲೋ ಮಾಡ್ತಿದ್ದ ಹುಡುಗರು, ಹೆಗ್ಗುಲಿ ಹೇರ್ ಸ್ಟೈಲ್ ಅನ್ನೇ ಹೇರ್ ಸ್ಟೈಲ್ ಅಂತ ಫಾಲೋ ಮಾಡ್ತಿದ್ದ ಹುಡುಗರು ಇವತ್ತಿಗೆ ಅಭಿನಂದನ್ ವರ್ಧಮಾನನ್ನ ನೋಡಿ ಹೇರ್ ಸ್ಟೈಲ್ ಅನ್ನ ತಮ್ಮ ಮೀಸ ಸ್ಟೈಲ್ ಅನ್ನ ಚೇಂಜ್ ಮಾಡಿಕೊಂಡು ಅಭಿನಂದನ್ ಸ್ಟೈಲ್ ಮಾಡುವಂತ ಮಟ್ಟಿಗೆ ಬದಲಾದ್ರು. ನಮ್ಮ ಹೀರೋ ಯಾರು ಅಂತ ಕೇಳಿದ್ರೆ, ಅಭಿನಂದನ್ ಅಂತ ಹೇಳುವಷ್ಟು ಮಟ್ಟಿಗೆ ನಮ್ಮ ದೇಶದ ಯುವಕರ ಮನಸ್ಥಿತಿ ಬದಲಾಯಿತು. ಆ ಮಟ್ಟಿನಲ್ಲಿ ಅಭಿನಂದನ್ ಅಂತ ತಕ್ಷಣ ಬಹುತೇಕ ಮನಸ್ಸು ಖುಷಿ ಪಡುತ್ತೆ. ಅಭಿನಂದನ್ ಪಾಕಿಸ್ತಾನಿ ಸೈನಿಕರ ಕೈಯಲ್ಲಿ ಸಿಕ್ ಹಾಕೊಳ್ತಾರೆ ತುಂಬಾ ಜನ ಅಂದ್ಕೊಂಡಿರ್ತಿದ್ರು. ಬಹುತೇಕ ನಾವು ಎಲ್ಲ ಪರಿಭಾವಿಸ್ಬಿಟ್ಟಿದ್ವಿ. ಪಾಕಿಸ್ತಾನಿಗಳು ಅತ್ಯಂತ ಕ್ರೂರಿಗಳು. ಈಗ ಬಹುತೇಕ ನಮ್ಮ ಸೈನಿಕರನ್ನ ಮತ್ತೆ ವಾಪಸ್ ಕಳಿಸುವಂತ ಸಾಧ್ಯತೆ ತುಂಬಾ ಕಡಿಮೆ ಇದೆ. ನಾವು ಆಸೆ ಬಿಡ್ಬೇಕಾಗ್ಬೋದೇನೋ, ಅಥವಾ ತುಂಬಾ ಹೀನವಾಗಿ ಕ್ರೂರವಾಗಿ ಚಿತ್ರ ಹಿಂಸೆ ಕೊಟ್ಟು ಕೊಲ್ಲುವ ಸಾಧ್ಯತೆ ಇದೆ ಅಂತ ನಾವು ಭಾವಿಸಿದ್ವಿ. ಆದ್ರೆ ಹಾಗಾಗ್ಲಿಲ್ಲ. ಪಾಕಿಸ್ತಾನ ಹೇಳ್ತು, ಭಾರತದ ಒಬ್ಬ ಸೈನಿಕನನ್ನ ನಾವು ಹಿಡಿದಿದ್ದೇವೆ, ಭಾರತೀಯ ಸೈನಿಕ ಒಬ್ಬನು ಸಿಕ್ಕು ಬಿದ್ದಿದ್ದಾನೆ, ಭಾರತ ಬಂದು ನಮ್ ಜೊತೆ ಮಾತುಕತೆ ಕೂತ್ಕೊಳ್ಳಿ ಅಂತ ಪಾಕಿಸ್ತಾನದ ಪ್ರಧಾನಿ ಮಾತನಾಡ್ತಾ ಇಮ್ರಾನ್ ಖಾನ್ ಹೇಳ್ತಾನೆ. ನಮಗ ಅಷ್ಟೇ ಆಯ್ತು, ಇವರೇನೋ ಇನ್ನೊಂದಷ್ಟು ಡಿಮಾಂಡ್ಗಳನ್ನ ಇಡ್ಬೋದು, ಸಿಕ್ಕಿರುವಂತ ಉಗ್ರರನ್ನ ಬಿಟ್ಕೊಳಿಸ್ಬೇಕು ಅಂತ ಡಿಮಾಂಡ್ಗಳನ್ನ ಇಟ್ಕೊಳ್ಬೋದು ಅಂತ ನಾವು ಭಾವಿಸ್ತಾ ಇದ್ವಿ. ನಾವು ಕ್ಯಾಲ್ಕುಲೇಷನ್ ಆಗ್ತಾ ಇದ್ವಿ. ಅದು ನಮ್ಮೆಲ್ಲರ ಕ್ಯಾಲ್ಕುಲೇಷನ್ ಗೆ ಮೀರಿದ ಒಬ್ಬ ವ್ಯಕ್ತಿ ಈ ದೇಶದ ಚುಕ್ಕಾಣಿಯನ್ನ ಹಿಡಿದಿದ್ದ. ಆ ವ್ಯಕ್ತಿ ಒಂದೇ ಒಂದ್ ಮಾತು ಹೇಳಿದ್ರು, ಮಾತುಕತೆ ಸೀನೆ ಇಲ್ಲ, ಕಳಿಸ್ಕೊಡ್ಬೇಕು ಅಂದ್ರೆ ಕಳಿಸ್ಕೊಡ್ಬೇಕಷ್ಟೇ. ನಿಮ್ಗೆ ಯಾವ ಡಿಮಾಂಡ್, ನಿಮ್ಮ ಯಾವ ಡಿಮಾಂಡ್ಗೂ ಕೌಡೆ ಕಾಸಿನ ಕಿಮ್ಮತ್ತು ಕೊಡೋದಿಲ್ಲ. ನಮಗೆ ಅದನ್ನ ಅಷ್ಟೇ ಗೌರವದಿಂದ ಕಳಿಸ್ಕೊಡ್ಬೇಕು ಅಂತ ಈ ದೇಶದ ಪ್ರಧಾನಿ ಇನ್ನಿಲ್ಲದ ಹಾಗೆ ಪ್ರೆಷರನ್ನ ತರ್ತಾರೆ. ತುಂಬಾ ಜನ ಆಶ್ಚರ್ಯ ಆಯ್ತು. ಅಂತಾರಾಷ್ಟ್ರೀಯ ಮಟ್ಟದ ರಾಜಕೀಯ ಪರಿಣಿತರೆಲ್ಲ ಇದು ಹೇಗ್ ಸಾಧ್ಯ ಅಂತ ಪ್ರಶ್ನೆ ಮಾಡಲು ಪ್ರಾರಂಭ ಮಾಡಿದ್ರು. ನಮಗೆ ಅವತ್ತು ಸಿಕ್ಕಿದ್ರು ತುಂಬಾ ಜನ ನಮ್ಮೂರಿನಲ್ಲಿದ್ದಂತ ಮತ್ತು ಬಹಳ ಮಂದಿ ವಿರೋಧ ಪಕ್ಷದ ಸೋಕಾಲ್ ನಾಯಕರುಗಳು ಭಾರತದ ಪ್ರಧಾನಿಯನ್ನ ಹಂಗಿಸ್ತಾ ಇದ್ರು. ಯಾಕೆಂದ್ರೆ ಭಾರತದ ನರೇಂದ್ರ ಮೋದಿ ಅವರು ಭಾರತದಲ್ಲಿ ಇರೋದಿಲ್ಲ, ಹೆಚ್ಚಿನ ಸಂದರ್ಭದಲ್ಲಿ ವಿದೇಶದಲ್ಲೇ ಇರ್ತಾರೆ ಅಂತ ಅವತ್ತು ನಮಗೆ ಅರ್ಥ ಆಯ್ತು. ಭಾರತದ ಪ್ರಧಾನಿ ವಿದೇಶಕ್ಕೆ ಹೋಗೋದ್ರ ಮೌಲ್ಯ ಎಷ್ಟಿದೆ, ಅದನ್ ಎಷ್ಟು ಲಾಭ ಇದೆ ಅನ್ನೋದು ನಮಗ್ ಅವತ್ತು ಅರ್ಥ ಆಯ್ತು. ನಾವು ಅದ್ರ ಮೇಲೆ ಯೋಚನೆ ಮಾಡ್ತಾ ಕೂತ್ಕೊಂಡ್ವಿ. ಭಾರತದ ಪ್ರಧಾನಿ ಭಾರತಕ್ಕೆ ಬರದೇ ಹೋದ ತೊಂದರೆ ಇಲ್ಲ, ವಿದೇಶದಲ್ಲೇ ಇದ್ದು ನೀ ಭಾರತದ ಆಳ್ವಿಕೆಯನ್ನ ನಡೆಸ್ಕೊಂಡು ಹೋಗ್ಲಿ. ಯಾಕೆ ಕೇಳಿದ್ರೆ, ನಮ್ಮ ಯೋಧರನ್ನ ವಾಪಸ್ ಬರಬಲ್ಲಷ್ಟು ಕೆಪಾಸಿಟಿ ಅಂತಾರಾಷ್ಟ್ರೀಯ ಮಟ್ಟದ ಪ್ರವಾಸ ಇದೆ ಅನ್ನೋದಾದ್ರೆ ಖಂಡಿತವಾಗ್ಲೂ ನರೇಂದ್ರ ಮೋದಿ ಅವರು ಬಂದು ಅವರ ಲೋಕಸಭಾ ಕ್ಷೇತ್ರದಲ್ಲಿ ನಾಮಿನೇಷನ್ ಫೈಲ್ ಮಾಡಿ ಹೋದ್ರೆ ಸಾಕು, ಮತ್ತೇಕೆಂದ್ರೆ ವಿದೇಶದಲ್ಲಿ ಓಡಾಡಲಿ, ನಮ್ಮ ದೇಶವನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಗೌರವ ಹೆಚ್ಚಿಸುವ ಕೆಲಸಗಳನ್ನ ಮಾಡಲಿ ಅನ್ನುವ ಆಸೆ ನಮ್ಗೆ ಹುಟ್ಟುಕೊಡ್ತು. ಯಾವ ದೇಶಕ್ಕೆ ಸಾಧ್ಯ ಇತ್ತು? ಎಲ್ಲರೂ ಬಹುಶಃ 2019 ಅಂದ್ರೆ 2014ಕ್ಕಿಂತ ಮುಂಚೆ ಈ ದೇಶದ ಯೋಧ ಏನಾದ್ರೂ ಪಾಕಿಸ್ತಾನಿಯರ ಕೈಗೆ ಸಿಕ್ಕಿದ್ದಿದ್ರೆ ಈ ದೇಶದ ಪರಿಸ್ಥಿತಿ ಹೇಗಿತ್ತ? ಭಾರತದ ಪ್ರಧಾನಿ ರಕ್ಷಣಾ ಸಚಿವರು ಸೇರ್ಕೊಂಡು ಚೀನಾದ ಕೈಕಾಲು ಹಿಡಿಬೇಕಿತ್ತು, ಅಮೆರಿಕದ ಕೈಕಾಲು ಹಿಡಿಬೇಕಿತ್ತು, ಅಥವಾ ಅರಬ್ ರಾಷ್ಟ್ರಗಳ ಕೈಕಾಲು ಹಿಡಿಬೇಕಿತ್ತು, ಅಥವಾ ರಷ್ಯಾದ ಕೈಕಾಲುಗಳನ್ನು ಹಿಡಿಬೇಕಾಗಿತ್ತು. ಯಾರ ಹತ್ರನು ಕಿಂಚಿತ್ತು ರಿಕ್ವೆಸ್ಟ್ ಮಾಡದೆ ನಮ್ಮ ದೇಶದ ಯೋಧನ ಮೇಲೆ ಯಾವುದೇ ರೀತಿ ಸಮಸ್ಯೆ ಆಗದ ಹಾಗೆ ಮತ್ತೆ ಕರೆಸಿಕೊಳ್ಳುವಂತ ತಕ್ಕಿದ್ದು ಈ ದೇಶದ ಪ್ರಧಾನಿಗೆ. ಹಾಗಾದ್ರೆ ನನಗೆ ಬಹಳ ಖುಷಿಯಾಗುತ್ತೆ. ನಾನು ಯಾವುದೇ ರಾಜಕೀಯ ಪಕ್ಷದ ಏನು ಪದಾಧಿಕಾರಿ ಅಲ್ಲ, ಬಂದು ನಾನು ಯಾವುದೇ ರಾಜಕೀಯ ಪಕ್ಷದಲ್ಲಿಲ್ಲ, ಆದ್ರೂ ಕೂಡ ನನಗೆ ಬಹಳ ಖುಷಿಯಾಗುತ್ತೆ. ಯಾಕೆ ಕೇಳಿದ್ರೆ, ಈ ದೇಶವನ್ನು ಕಾಯ್ತಕ್ಕಂತ ಸೈನಿಕರನ್ನ ಈ ದೇಶದ ರಾಜಕೀಯ ಪಕ್ಷಗಳು ಕಾಯ್ತವೆ ಅಂತ ಅಂದ್ರೆ ಅದಕ್ಕಿಂತ ಉತ್ತಮವಾಗಿರ್ತಕ್ಕಂತ ರಾಜಕೀಯ ಪಕ್ಷಗಳು ಮತ್ತೊಂದು ಗೊತ್ತೇ ಇಲ್ಲ. ನೀವು ಕೆಲಸ ಮಾಡ್ತಿರೋ ಇಲ್ಲೋ ನಮಗ್ ಗೊತ್ತಿಲ್ಲ, ಅದು ದೇಶದ ಗಡಿಯನ್ನ ಕಾಯುವ ಸೈನಿಕನನ್ನ ನೀವು ರಕ್ಷಣೆ ಮಾಡ್ತೀರಿ ಅಂತಂದ್ರೆ ನಮ್ಮ ಆಯ್ಕೆ ನೀವೇ ಆಗ್ತೀರಿ. ಯಾಕೆ ಕೇಳಿದ್ರೆ, ನಮ್ಮ ತಾಯಿ ಭಾರತೀಯ ರಕ್ಷಣೆಗಿಂತ ಮತ್ತೊಂದು ಅಭಿವೃದ್ಧಿ ಇಲ್ಲ.
ಅದೇ ಮೊದಲ ಅಭಿವೃದ್ಧಿ. ಆ ಕಲ್ಪನೆಗಳನ್ನ ನಾವು ಕಟ್ಕೊಳ್ಬೇಕಿದೆ. ನಂಗೆ ತುಂಬಾ ಖುಷಿ ಆಗುತ್ತೆ ಯಾಕೆಂತ ಕೇಳಿದ್ರೆ 40 ಮಂದಿ ಹುತಾತ್ಮ ಯೋಧರ ಕುಟುಂಬಗಳ ಅವಲೋಕನ ನಡೀತಾ ಇತ್ತು. ತೀರಾ ಮೊನ್ನೆ ಒಂದೊಂದು ಪತ್ರಿಕೆಯಲ್ಲಿ ನಾನು ಹೇಳಿಕೆಯನ್ನು ನೋಡ್ತಾ ಇದ್ದೆ. ವರದಿ ಬಂತು ಏನು ಅಂತ ಕೇಳಿದ್ರೆ 2019 ಫೆಬ್ರವರಿ 14ರಂದು 40 ಮಂದಿ ಹುತಾತ್ಮ ಯೋಧರ ಜೊತೆಗಿದ್ದಂತ ಹುತಾತ್ಮನಾಗಿದ್ದಂತಹ ಡೆಹರಾಡೂನ್ನ ಮೇಜರ್ ಒಬ್ಬ ಮೇಜರ್ ವಿಭೂತಿ ಅನ್ನುವಂತ ಆತನ ಹೆಸರು ಮೇಜರ್ ವಿಭೂತಿ ಹುತಾತ್ಮನಾಗ್ತಾನೆ. 1 ವರ್ಷಗಳಾಗಿದೆ ಅಷ್ಟೇ ಬಂಧುಗಳೇ. ವಿಭೂತಿ ಮೇಜರ್ ವಿಭೂತಿಯ ಹೆಂಡತಿ ನಿಖಿತಾ ಈಗ ಮತ್ತೆ ಸೈನ್ಯಕ್ಕೆ ಸೇರುವಂತ ಕರಾತುರಿನಲ್ಲಿದ್ದಾರೆ. ಸೈನ್ಯದ ಎಲ್ಲ ಲಿಖಿತ ಪರೀಕ್ಷೆಗಳನ್ನು ಪಾಸ್ ಮಾಡಿ ಆ ಹೆಣ್ಮಕ್ಳು ಹೇಳ್ತಾರೆ, ನನ್ನ ಗಂಡ ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿದ್ದಾರೆ, ನನ್ನ ಅದೇ ಪ್ರೇರಣೆ, ಸಾರಿಗ ತನಕ ಭಾರತದ ಸೇವೆ ಮಾಡ್ತೇನೆ, ನಾನು ಕೂಡ ಸೈನ್ಯ ಸೇರ್ತೇನೆ ಅಂತ ಸೈನ್ಯದ ಎಲ್ಲ ಪರೀಕ್ಷೆಗಳನ್ನ 1 ವರ್ಷದ ಒಳಗೆ ಪಾಸ್ ಮಾಡ್ಕೊಂಡ ನಿಖಿತಾ ಅನ್ನುವಂತ ಅವ ಹೆಣ್ಮಗಳು. ಈ ದೇಶಕ್ಕೆ ಬೇಕಾಗಿರ್ತಕ್ಕಂತ ಶಕ್ತಿಗಿಂತ ಸಿಕ್ಕಿದ್ದು ಬೇರೆ ಯಾವುದು ಅಲ್ಲ. ಅದಕ್ಕೆ ಹೇಳ್ತಾರೆ ತಾಯಿ ಭಾರತಿ ಯಾವತ್ತಿಗೂ ಬಂಜೆ ಅಲ್ಲ ಅಂತ. ಅವಳದ ರತ್ನಗರ್ಭ 1000 ಲಕ್ಷ ಮಂದಿ ಸೈನಿಕರನ್ನ ಮತ್ತೆ ಮತ್ತೆ ಹುಟ್ಟಿದಂತ ತಾಕತ್ ತಾಯಿ ಭಾರತಿಗಿದೆ. ಹಾಗಾಗಿ ಈ ಮಣ್ಣಿನಲ್ಲಿ ಬಹುಶಃ ದೇಶಭಕ್ತರು ಮಾತ್ರ ಹುಟ್ಟುಕೊಳ್ತಾರೆ, ದೇಶ ದ್ರೋಹಿಗಳು ಈ ಮಣ್ಣಿನಲ್ಲಿ ಇದ್ದಾರೆ ಇಲ್ಲ ಅಂತ ಏನೋ ಇಲ್ಲ. ಆದ್ರೆ ಅವರೆಲ್ಲ ಯಾರು ಗೊತ್ತಾ, 1947ರಲ್ಲಿ ಭಾರತ ಪಾಕಿಸ್ತಾನ ವಿಭಜನೆಯಾದಾಗ ಭಾರತದಿಂದ ಹೋಗ್ತಿದ್ದ ಟ್ರೈನ್ ಅನ್ನ ಮಿಸ್ ಮಾಡ್ಕೊಂಡ ಒಂದಷ್ಟು ಸಂತತಿಗಳು ಇವತ್ತಿಗೂ ನಮ್ಮ ದೇಶದಲ್ಲಿವೆ. ಅವ್ರು ಟ್ರೈನ್ ಮಿಸ್ ಮಾಡ್ಕೊಂಡಿದ್ದ ತಪ್ಪಿಗೆ, ಅವ್ರ ಪೂರ್ವಜರು ಅಜ್ಜಂದ್ರೆಲ್ಲ ಅವತ್ತು ಟ್ರೈನ್ ಮಿಸ್ ಮಾಡ್ಕೊಂಡಿದ್ದ ತಪ್ಪಿಗೆ ಇವತ್ ನಾವುಗಳು ಅನುಭವಿಸ್ತಾ ಇದ್ದೇವೆ. ನನ್ ತುಂಬಾ ಬೇಸರಾಗುತ್ತೆ ಯಾಕೆಂತ ಕೇಳಿದ್ರೆ ಈ ದೇಶದಲ್ಲಿದ್ದು ಈ ದೇಶದ ಅನ್ನ ನೀರು ತಿಂದು ಈ ದೇಶದ ವಿರೋಧಿ ಶತ್ರು ರಾಷ್ಟ್ರವಾಗಿರ್ತಕ್ಕಂತ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಇರ್ತಕ್ಕಂತ ಒಂದಷ್ಟು ನಾಯಿಗಳು ನಮ್ ಸಮಾಜದ ನಡುವೆ ಇದ್ದಾವೆ. ತೀರಾ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಒಂದು ಘಟನೆ ನಡೀತು, ನನ್ಗೆ ಆ ಘಟನೆ ನೋಡಿ ಖುಷಿ ಆಯ್ತು. ಯಾಕೆ ಅಂದ್ರೆ ಯಾರು ಕಾಂಟ್ರವರ್ಸಿ ಮಾಡ್ಬೇಡಿ ಮೀಡಿಯಾದವರು, ಇರೋ ವಿಷಯ ನೇರ ಹೇಳ್ತೇನೆ. ಯಾಕೆ ಬೆಂಗಳೂರಿನಲ್ಲಿ ನಡೆದಂತ ಘಟನೆ ನನಗೆ ತುಂಬಾ ಖುಷಿ ಆಯ್ತು ಅಂತ ಕೇಳಿದ್ರೆ, ಅಕ್ಬರುದ್ದೀನ್ ಓವೈಸಿ ಈ ದೇಶದ ಒಬ್ಬ ಸಂಸದ ಸಂಸತ್ನ ನಿಂತ್ಕೊಂಡು ಇಷ್ಟು ವರ್ಷಗಳ ಕಾಲವೂ ಮಾತನಾಡ್ತಾ ಬರ್ತಿದ್ದ. ನಾವು ಒಂದೇ ಮಾತ್ರ ಹೇಳೋದಿಲ್ಲ, ನಮ್ ಕುರಾನ್ ಅದನ್ನು ಒಪ್ಪೋದಿಲ್ಲ, ನಾವು ಭಾರತ ಮಾತೆಗೆ ಜೈ ಹೇಳೋದಿಲ್ಲ, ಅದ್ ನಮ್ ಧರ್ಮದ ವಿರುದ್ಧ, ಹಾಗಾಗಿ ನಾವು ಭಾರತ ಮಾತೆಗೆ ಜೈಕಾರ ಹೇಳೋದಿಲ್ಲ ಅಂತ ಅಕ್ಬರ್ ಉದ್ದಿನ್ ಓವೈಸಿ ಇಷ್ಟು ವರ್ಷಗಳ ಕಾಲವೂ ಹೇಳ್ಕೊಂಡು ಬರ್ತಿದ್ದ. ಬಂಧುಗಳೇ ಮೊನ್ನೆ ಬೆಂಗಳೂರಿನಲ್ಲಿ ಒಂದು ಬಹಳ ದೊಡ್ಡ ಸಿಎಯ ವಿರುದ್ಧದ ಪ್ರತಿಭಟನೆ ಆಯ್ತು. ಆ ವೇದಿಕೆ ಮೇಲೆ ಒಂದು ಸಣ್ಣ ಹುಡುಗಿ ಬಂದ್ಲು, ಸಣ್ಣ ಹುಡುಗಿ ಅಂತ ಯಾಕೆ ಹೇಳ್ತೇನೆ ಅಂತ ಕೇಳಿದ್ರೆ, ಪಾಪ ಮನುಷ್ಯನಿಗೆ ದೇಹ ಬೆಳೆದ ಸಾಕಾಗೋದಿಲ್ಲ, ಬುದ್ಧಿ ಕೂಡ ಬೆಳಿಬೇಕು. ಹಾಗಾಗಿ ಅಮೂಲ್ಯ ಅಂತ ಚಿಕ್ಕ ಹುಡುಗಿ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರು. ಏನು ಬೇಜಾರಿಲ್ಲ ನನಗೆ, ಯಾಕೆ ಅಮೂಲ್ಯನ ಬಗ್ಗೆ ಬೇಸರ ಇಲ್ಲ ಅಂತ ಕೇಳಿದ್ರೆ, ಪಾಪ ಅದಿನ್ನು ಚಿಕ್ಕ ಹುಡುಗಿ, ಅವ್ರಿಗೆ ಯಾರು ದುಡ್ಡು ಕೊಟ್ಟಿದ್ದಾರೆ, ಅವ್ರನ್ನ ಯಾರು ಕರ್ತಿರ್ತಾರೆ, ಅವ್ರು ಏನ್ ಹೇಳಿರ್ತಾರೆ, ಅವ್ರು ಜಿಂದಾಬಾದ್ ಹೇಳಿರ್ತಾರೆ ಅಷ್ಟೇ, ಬಿಟ್ಟು ಬೇರೆ ಏನು ಇಲ್ಲ. ಆಕೆ ಪಾಕಿಸ್ತಾನದಿಂದ ಫಂಡೆಡ್ ಆಗಿರುವಂತ ಭಾಷಣಕಾರ್ತಿ ಅನ್ನೋದನ್ನ ಆ ವೇದಿಕೆ ಮೇಲೆ ಸಾಬೀತುಪಡಿಸಿದ್ರು. ಅದು ತುಂಬಾ ಸಂಕಟ ಆಗಿದ್ದು ಮತ್ತು ಗಾಬರಿ ಆಗಿದ್ದು ಅಕ್ಬರುದ್ದೀನ್ ಓವೈಸಿಗೆ. ಯಾವ ಓವೈಸಿ ಭಾರತ ಮಾತಕ್ಕೆ ಜಯ ಹೇಳೋದಿಲ್ಲ ಅಂತ ಬೊಬ್ಬೆ ಆಗ್ತಾ ಇದ್ದ, ಅದೇ ಓವೈಸಿ ಅವತ್ತು ವೇದಿಕೆಗೆ ಬಂದು ನಾವು ಭಾರತ ಮಾತಕ್ಕೆ ಜಯ ಅಂತೇವಪ್ಪ ಅಂತ ಬೊಬ್ಬೆ ಆಗ್ತಾರೆ. ಇಷ್ಟು ವರ್ಷಗಳು ಕಾಲ ಭಾರತದಲ್ಲಿ ಯಾವ್ದಾದ್ರು ಅಲ್ಪಸಂಖ್ಯಾತರ ರ್ಯಾಲಿಗಳಾಗುತ್ತೆ ಅಂತಿದ್ರೆ ಆ ರ್ಯಾಲಿಗಳಲ್ಲಿ ಬರೀ ಹೊಸಲು ಧ್ವಜ ಕಾಣಿಸ್ತಾ ಇತ್ತು, ನಡುವೆ ಒಂದೊಂದು ಪಾಕಿಸ್ತಾನ್ ಧ್ವಜವೂ ಬರ್ತಾ ಇತ್ತು, ನಮ್ಗೆ ಗೊತ್ತಾಗ್ತಿರಲಿಲ್ಲ ಯಾವ ಪಾಕಿಸ್ತಾನ್ ಧ್ವಜ ಅಂತ. ಅದ್ರ ನಡುವೆ ಪಾಕಿಸ್ತಾನದಿಂದ ಬಂದು ಘೋಷಣೆ ಕೊಟ್ಟಿತ್ತು, ಯಾವುದೇ ರೀತಿ ರಾಷ್ಟ್ರಗೀತೆ ಆಗ್ತಿರ್ಲಿಲ್ಲ. ಮೊನ್ನೆ ಸಿಐಯ ಅಷ್ಟು ರ್ಯಾಲಿಗಳನ್ನ ನಾನು ಗಮನಿಸ್ತಾ ಇದ್ದೆ, ಎಲ್ಲೂ ಹೊಸಲು ಧ್ವಜ ಕಾಣಿಸ್ತಿಲ್ಲ, ಎಲ್ಲ ಕಡೆ ತಿರುಂಗಾ ಧ್ವಜ ಕಾಣಿಸ್ತಾ ಇತ್ತು. ಇವ್ರ ಕಾರ್ಯಕ್ರಮ ಪ್ರಾರಂಭ ಮಾಡುವಾಗ ರಾಷ್ಟ್ರಗೀತೆ ಆಡ್ಕೊಂಡು ಭಾರತ ಮಾತಾಕ್ಕೆ ಜೈ ಅಂತ ಘೋಷಣೆ ಕೊಟ್ಟು ಮಾಡ್ತಾ ಇದ್ರು. ಬಂಧುಗಳೇ ಇವ್ರಿಗೆ ಇಷ್ಟು ವರ್ಷ ಅನ್ನ ಹಾಕಿ ಸಾಕಿದ್ವಿ, ಅನ್ನ ಹಾಕಿ ಸಾಕಿ ಕೊಬ್ಬುತ್ತಾ ಇದ್ದಾಗೆಲ್ಲ ಪಾಕಿಸ್ತಾನ್ ಜಿಂದಾಬಾದ್ ಅಂತಿದ್ರು. ಈಗ ಓಡಿಸ್ತೇವೆ ಅಂತ ಗೊತ್ತಾದ ತಕ್ಷಣ ಓಡ್ಬಂದು ತಿರಂಗ ಹಿಡ್ಕೊಂಡು ಭಾರತ ಮಾತಾಕ್ಕೆ ಜೈ ಅಂತಿದ್ದಾರೆ. ಆಗ್ತಿದೆಯಲ್ಲ ನಮ್ಮ ಅಜ್ಜಿ ಹೇಳೋದು, ನಮ್ಗೆ ಬಗ್ಗದ್ರೆ ಗುದ್ದಳು ಗುದ್ದುತ್ತಾರೆ, ಎದ್ದಿಂತ ಕಾಲು ಹಿಡಿತಾರೆ ಅಂತ. ಇವಾಗ ಮನಸ್ಥಿತಿಯು ಅಷ್ಟೇ, ಇಷ್ಟು ವರ್ಷದ ತನಕವೂ ನಾವು ಬಗ್ತಾನೆ ಇದ್ವಿ, ಹಾಗಾಗಿ ನಮ್ಗೆ ಗುದ್ದ ಪ್ರಯತ್ನನೇ ಮಾಡ್ತಾ ಇದ್ರು. ಈಗ ಎದ್ದಿದ್ದೇವೆ ಲೆಕ್ಕ ಕೊಡಿ ಅಂತ ಹೇಳ್ತಿದ್ದೇವೆ, ಹಾಗಾಗಿ ಇವರೀಗ ಭಾರತ್ ಮಾತಾಕ್ಕೆ ಜೈ ಅಂತ ಹೇಳ್ತಿದ್ದಾರೆ. ನಂಗೆ ತುಂಬಾ ಆಶ್ಚರ್ಯ ಆಗಿದೆ ಯಾಕೆಂತ ಕೇಳಿದ್ರೆ, ಬಹುತೇಕ ಊರುಗಳ ಬಹುತೇಕ ಅಲ್ಪಸಂಖ್ಯಾತರ ಮನೆಗಳ ಗೋಡೆಗಳನ್ನ ನೀವು ಗಮನಿಸಿ ನೋಡಿ, ಅದ್ರಲ್ಲಿ ತುಂಬಾ ಚೆನ್ನಾಗಿ ಒಂದೊಂದು ಚೀಟಿ ಪೋಸ್ಟರ್ ಗಳನ್ನ ಅಂತಿದ್ದಾರೆ. ಏನ್ ಪೋಸ್ಟರ್ ಅಂತ ಕೇಳಿದ್ರೆ, ಹಂ ಕಾಗಜ್ ನಹೀ ದಿಖಾಯ ಹೆಂಗೆ, ನಾವು ಕಾಗದ ತೋರಿಸೋದಿಲ್ಲ ಕಾಗದ ಪತ್ರ ತೋರಿಸೋದಿಲ್ಲ ಅಂತ ದೊಡ್ಡ ದೊಡ್ಡ ಮಟ್ಟದಲ್ಲಿ ಪೋಸ್ಟರ್ ಗಳನ್ನ ಬಾಗಿಲು ಗಂಟಿಸ್ಕೊಂಡ್ಬಿಟ್ಟಿದ್ದಾರೆ. ಬಂಧುಗಳು ನಮ್ದು ಉಡುಗಿ
ನಮ್ಮ ಭಾರತದಲ್ಲಿ ಮುಸಲ್ಮಾನ ಯುವಕರು ಅತಿ ಹೆಚ್ಚು ಸಂಖ್ಯೆಯಲ್ಲಿ ದುಬೈ ರಾಷ್ಟ್ರಗಳಿಗೆ ಅರಬ್ ರಾಷ್ಟ್ರಗಳಿಗೆ ಹೋಗಿ ಕೆಲಸ ಮಾಡ್ತಾರೆ. ಅವ್ರು ಇಲ್ಲಿಂದ ಅರಬ್ ರಾಷ್ಟ್ರಕ್ಕೆ ಹೋಗ್ಬೇಕು ಅಂದ್ರೆ ಪಾಸ್ಪೋರ್ಟ್ ನ ಅಗತ್ಯ ತುಂಬಾ ಇದೆ. ಮೊನ್ನೆ ಒಬ್ಬ ಮುಸಲ್ಮಾನ ಬಂಧುವಿನ ಮನೆಗೆ ಬಂಧುವಿನ ಮನೆಯಲ್ಲಿ ಇರ್ತಕ್ಕಂತ ಒಬ್ಬ ಯುವಕ ತಾನು ದುಬೈಗೆ ಹೋಗ್ಬೇಕು ಅಂತ ಪಾಸ್ಪೋರ್ಟ್ ಅಪ್ಲಿಕೇಶನ್ ಹಾಕಿದ್ನಂತೆ. ಇವ್ರ ಮನೆಯವರೆಲ್ಲ ಸೇರ್ಕೊಂಡು 1,000 ರೂಪಾಯಿ ಸಿಗುತ್ತೆ, ಬಿರಿಯಾನಿ ಸಿಗುತ್ತೆ ಅನ್ನೋ ಆಸೆಗೆ ಊರಲ್ಲಿದ್ದು ಎಲ್ಲಾ ಸಿಐಗಳಿರೋದ ರ್ಯಾಲಿಗಳಿಗೂ ಹೋಗಿದ್ರು. ಹಾಗಾಗಿ ಅವ್ರ ಮನೆಯ ಬಾಗಿಲ ಮೇಲೆ ಕೂಡ ನಾವು ಕಾಗದ ತೋರಿಸೋದಿಲ್ಲ, ಹಮ್ ಕಾಗದ್ ನಹಿ ದಿಖಾಯಿ ಹೆಂಗೆ, ನಾವು ಸಿಐ ಎನ್ ಆರ್ ಸಿನ ವಿರೋಧ ಮಾಡ್ತೇವೆ ಅಂತ ಒಂದ್ ಪೋಸ್ಟರ್ ಅನ್ನ ಬಾಗಿಲ ಮೇಲೆ ಅಂಟಿಸ್ಕೊಂಡಿದ್ರಂತೆ. ನಿಮ್ಮೂರಲ್ಲಿ ಚೆಕ್ ಮಾಡಿ ನೋಡಿ, ಪೊಲೀಸರು ಪಾಸ್ಪೋರ್ಟ್ ವೆರಿಫಿಕೇಶನ್ ಗೆ ಅಂತ ಅವ್ರ ಮನೆಗೆ ಬಂದಿದ್ದಾರೆ. ಬಂದ ಪೊಲೀಸರು ಬಾಗಿಲು ಮೇಲಿದ್ದ ಪೋಸ್ಟರ್ ನೋಡಿ, ಇವರು ಎನ್ಎಸಿ ಬಿಸಿಎ ವಿರೋಧಿಗಳು, ಇವರು ಎಂತೂ ಕಾಗದ ತೋರಿಸೋದಿಲ್ಲ, ಇವರತ್ರ ಎಂತೂ ಕಾಗದ ಪತ್ರ ಇಲ್ಲ ಅಂತ ಪಾಸ್ಪೋರ್ಟ್ ವೆರಿಫೈ ಮಾಡದೆ ವಾಪಸ್ ಹೋಗಿದ್ದಾರೆ. ಈಗ ಅವರು ಪರಿಸ್ಥಿತಿ ಎಲ್ಲಿದೆ ಅಂತ ಹೇಳಿದ್ರೆ, ನಮ್ಮಲ್ಲಿ ಸಾಮಾನ್ಯವಾಗಿ ಹಳ್ಳಿ ಕಡೆ ಮಾತನಾಡ್ತಾ ಹೇಳ್ತಾರೆ, ವರ್ಷದ ಕೂಡ ನಂಬಿ ವರ್ಷದ ಕೂಡ ಕಳ್ಕೊಂಡ್ರು ಅಂತ. ಅಂದ್ರೆ ತುಂಬಾ ಖುಷಿ, 1,000 ರೂಪಾಯಿ ಬಿರಿಯಾನಿ ಸಿಗುತ್ತೆ ಅಂತ ರ್ಯಾಲಿಗೆ ಹೋಗೋದು, ಹೋಗಿ ಜೀವನ ಪರ್ಯಂತ ಸಿಕ್ಕಿದ್ದ ದುಡಿಮೆನೆ ಕಳ್ಕೊಂಡ್ರಿ ನನ್ ಮಕ್ಕಳು. ಇವತ್ತು ಇವ್ರಗಳ ಪರಿಸ್ಥಿತಿ ಇಷ್ಟೇ ಆಗಿದೆ. ದೇಶದ ಮನಸ್ಥಿತಿಗಳು ಎಲ್ಲಿವರೆಗೆ ಬದಲಾಗೋದಿಲ್ವೋ ಅಲ್ಲೇ ಅವರ ಸಿ ಎನ್ ಆರ್ ಸಿಯ ವಿಚಾರಗಳು ಬಂದಾಗೆಲ್ಲ ತುಂಬಾ ಖುಷಿ ಆಗುತ್ತೆ. ಯಾಕೆಂತ ಏನಂದ್ರೆ, ನಮ್ ಕಡೆ ಈ ದನಗಳಿಗೆ ಕೆಚ್ಚಲುಬಾವು ಅಂತ ಬರುತ್ತೆ. ಸಾಮಾನ್ಯವಾಗಿ ಕೃಷಿ ಭಾಗದಲ್ಲಿ ಇರತಕ್ಕಂಥವ್ರಿಗೆ ಬಹಳ ಜನ ಗೊತ್ತಿರುತ್ತೆ, ಕೆಚ್ಚಲುಬಾವು ಬಂದು ಅದು ಯಾವ್ದೇ ಟ್ರೀಟ್ಮೆಂಟ್ ಬರ್ಲಿಲ್ಲ ಅಂತಂದ್ರೆ ಆ ಬಾವಿನ ಒಳಗೆ ಕೆಚ್ಚಲ ಒಳಗಡೆ ಹುಳ ಆಗೋದಿದೆ. ಹಾಗಾಗಿ ನಾಟಿ ಮದ್ದು ಅರಿತಾರೆ ಗೊತ್ತಾ, ಚೆನ್ನಾಗಿ ನಾಟಿ ಮದ್ದು ಆ ಗಿಡ ಮೊಳಕೆಗಳನ್ನು ಕೆಚ್ಚಲಿಗೆ ಹಚ್ತಾರೆ ನಾಟಿ ವೈದ್ಯರು. ಕೆಚ್ಚಲಿಗೆ ಹಚ್ಚಿದಾಗ ಕೆಚ್ಚಲ ಬಾವು ಗುಣ ಆಗ್ತಾ ಕೆಚ್ಚಲ ಒಳಗಿದ್ದ ಹುಳುಗಳೆಲ್ಲ ಗುರುಗುರು ಅಂತ ಉದುರೋದು ಶುರುವಾಗುತ್ತೆ. ಭಾರತವಾಗೂ ಇಷ್ಟು ಟೈಮ್ ಸಂದರ್ಭಗಳ ಕಾರಣ ಒಂದಷ್ಟು ಮಂದಿ ಹುಳುಗಳಿದ್ವು, ಭಾರತಕ್ಕೂ ಕೆಚ್ಚಲ ಬಾವು ಆಗಿತ್ತು. ಈಗ ಎನ್ ಆರ್ ಸಿ ಸಿ ಐ ಅನ್ನುವಂತ ನಾಟಿ ಮದ್ದನ್ನು ಅರಿಯಲಾಗಿದೆ. ಈಗ ಒಂದೊಂದೇ ಹುಳುಗಳು ಉದುರು ಬರ್ತಾ ಇವೆ. ಇನ್ನು ತುಂಬಾ ಜನ ಬರೋದಕ್ಕೆ ಬಾಕಿ ಇದೆ. ಇನ್ನು ಕೆಲವು ಹುಳುಗಳು ಉಳಿಯುತ್ತೆ. ಯಾವಾಗ ಅಂತ ಕೇಳಿದ್ರೆ, ಯೂನಿಫಾರ್ಮ್ ಸಿವಿಲ್ ಕೋಡ್ ಬಂದಾಗ ಅದು ತೀರಾ ತುಂಬಾ ಬೇಗ ಬರೋದಿದೆ. ಬಹುತೇಕ ನಮ್ಮಲ್ಲಿ ಇರ್ತಕ್ಕಂತ ದೇಶದ್ರೋಹಿಗಳನ್ನ ತುಂಬಾ ಸುಲಭದಲ್ಲಿ ನಾವು ಕಂಡುಹಿಡಿಬಹುದು. ನಂಗ ಅಮೂಲ್ಯ ಏನಾದ್ರು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗೋದಕ್ಕಿಂತ ಮುಂಚೆ ಬಹಳ ದಾಳಿಗಳನ್ನ ಏನಾದ್ರು ಮಾತಾಡಿದ್ಲು. ಈ ದೇಶಕ್ಕೆ ನಾವು ಪತ್ರ ತೋರಿಸಿ ದೇಶಪತ್ರ ಹಂಚ್ಕೊಳ್ಬೇಕಾಗಿಲ್ಲ, ನಾವು ಕಾಗದ ಪತ್ರ ತೋರಿಸೋದಿಲ್ಲ, ನಾವು ಕಾಗದ ಪತ್ರ ತೋರಿಸೋದಿಲ್ಲ ಅಂತ ಅಮೂಲ್ಯ ಎಲ್ಲ ಭಾಷಣದಲ್ಲಿ ಹೇಳಿದ್ಲು. ಪಾಪ ಹೆಣ್ಮಗಳ ಪರಿಸ್ಥಿತಿ ಈಗ ಏನಾಗಿದೆ ಅಂತ ಕೇಳಿದ್ರೆ, ಹೆಣ್ಮಗಳು ಜೈಲಿಂದ ಹೊರಗೆ ಬರಬೇಕು ಅಂದ್ರೆ ಯಾವ ಕಾಗದ ಪತ್ರ ತೋರಿಸೋದಿಲ್ಲ ಅಂದಿದ್ಲು. ಅದೇ ಕಾಗದ ಪತ್ರ ತೋರಿಸಿ ಜಾಮೀನು ಅಪ್ಲೈ ಮಾಡಬೇಕು, ಇಲ್ಲ ಅಂತಂದ್ರೆ ಜಾಮೀನು ಸಿಗೋದಿಲ್ಲ, ಜೀವನ ಪರ್ಯಂತ ಜೈಲೊಳಗಡೆ ಮುದ್ದೆ ಬೀಳ್ಬೇಕಾಗುತ್ತೆ. ಈ ಪರಿಸ್ಥಿತಿಗಳನ್ನ ಸಿಎಎ ವಿರೋಧಿ ರ್ಯಾಲಿಗೆ ಹೋಗ್ತಾ ಇರ್ತಕ್ಕಂತ ಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎಲ್ಲಿ ಅವರಿಗೆ ಇವರಿಗೆ ಮನಸ್ಥಿತಿಗಳು ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿ ಅವರಿಗೆ ದೇಶ ಬದಲಾಗೋದಿಲ್ಲ, ನಮಗೆ ಯಾರನ್ನು ಹೊರಗಟ್ಟಬೇಕು ಅನ್ನುವಂತ ಮನಸ್ಥಿತಿ ಇಲ್ಲ, ಈ ದೇಶವನ್ನ ಉಳಿಸ್ಕೊಳ್ಬೇಕು ಅನ್ನುವಂತ ಎಲ್ಲ ಆಸೆ ನಮ್ಗಳಿಗೂ ಇದೆ. ಆದ್ರೆ ಈ ದೇಶದ ಸಾರ್ವಭೌಮತ್ವಕ್ಕೆ, ಈ ದೇಶದ ಘನತೆಗೆ ಧಕ್ಕೆ ತರ್ತಕ್ಕಂತ ಯಾರನ್ನೂ ಕೂಡ ನಾವು ಸಹಿಸಿಕೊಳ್ಳೋದಿಲ್ಲ. ಈ ಮನಸ್ಥಿತಿ ನಮ್ಮ ಸಮಾಜದೊಳಗಡೆ ಬರ್ಬೇಕಿದೆ. ನಮಗ್ ಯಾವ್ದು ನಮ್ಮ ದೇಶದ ಮೊತ್ತ ಮೊದಲ ಕರ್ತವ್ಯ ಅಂತ ಬಂದ್ರೆ, ನಮಗ್ ಯಾರು ದೇವರು ಅಂತ ಕೇಳಿದ್ರೆ, ನಾವು ತುಂಬಾ ಚೆನ್ನಾಗಿರ್ತೇವೆ. ಕುವೆಂಪು ಅವ್ರದ್ದು ಒಂದು ಅದ್ಭುತವಾದ ಕವಿತೆ ಆಗಿತ್ತು, ಬಹಳ ನಮ್ಗೆ ಎಡಪಂಥಿಯರು ಅವ್ರು ಬೇಕಾದಾಗ ಅವ್ರು ತಿರುಚಿಕೊಂಡಿದ್ದಾರೆ. ನೂರು ದೇವರನ್ನೆಲ್ಲ ನೂಕಾಚೆ ದೂರ, ತಾಯಿ ಭಾರತೀಯ ದೇವಿ ನಮಗಿಂದು ಪೂಜಿಸುವ ಭಾರ ಅಂತ ಕುವೆಂಪು ಅವ್ರು ಅರ್ಥ ಗರ್ಭಿತವಾಗಿ ಬರೆದಿದ್ದಾರೆ. ಬಹಳ ಮಂದಿ ಲೆಫ್ಟಿಸ್ಟ್ಗಳು ಇದನ್ನ ಭಾರತಾಂಬ ದೇವರು ಅಂತ ಕನ್ಸಿಡರ್ ಮಾಡೋದಿಲ್ಲ, ದೇವರುಗಳನ್ನು ಪೂಜೆ ಮಾಡಬೇಡಿ ಅಂತ ಮಾತ್ರ ಹೇಳ್ತಾರೆ. ಆದ್ರೆ ಜಗತ್ತಿನಲ್ಲಿ ಒಂದೇ ಒಂದ್ ದೇವಸ್ಥಾನ, ಮುಕ್ಕೋಟಿ ದೇವತೆಗಳಿಗೆ ಆವಾಸ ಸ್ಥಾನವಾಗಿರ್ತಕ್ಕಂತ ಏಕೈಕ ದೇವಿ, ತನ್ನ ಗರ್ಭದಲ್ಲಿ ಜಾಗ ಕೊಟ್ಟಿರ್ತಕ್ಕಂತ ದೇವಿ ಒಬ್ಬರಿದ್ರೆ ಆ ತಾಯಿ ಭಾರತಿ ಮಾತ್ರ. ಆಗ ತಾಯಿ ಭಾರತಿ ನಮಗೆ ಹೊರಗಿರುತ್ತೆ, ಅವರಿಗೋಸ್ಕರ ಅರ್ಥನೆ ಆಗ್ತಿರ್ತಕ್ಕಂತ ಪ್ರಾಣಿಗಳಿದ್ದು. ನಾನು ಯಾವಾಗ್ಲೂ ಹೇಳ್ತೇನೆ, ಮಕ್ಕಳನ್ನ ನಾವು ಯಾವಾಗ್ಲೂ ಶಾಲೆಗಳಿಗೆ ಸೇರಿಸುವಾಗ ತುಂಬಾ ಜನರು ನನ್ನ ಕಲ್ಪನೆ ಇದೆ, ನನ್ನ ಮಗಳ ಮಗುನ ಇಂಗ್ಲಿಷ್ ಮೀಡಿಯಂ ಸೇರಿಸ್ಬೇಕು, ತುಂಬಾ ಡೊನೇಷನ್ ಕೊಟ್ಟು ಕಾನ್ವೆಂಟ್ ಸೇರಿಸ್ಬೇಕು ಅಂತ. ಅಲ್ಲಿ ನಾನು ಹೇಳ್ತೇನೆ, ಕನಿಷ್ಠ ಪಕ್ಷ ನಮ್ಮ ಮನೆಗಳಲ್ಲಿ 2 ಮಕ್ಕಳಿದ್ರೆ 3 ಮಕ್ಕಳಿದ್ರೆ ಮನೆಗೆ ಒಬ್ಬ ಮಗುವನ್ನಾದ್ರೂ ಸೈನಿಕ ಶಾಲೆಗೆ ಕಲಿಸಿ, ಆ ಮುಖಾಂತರ ಯಾರೋ ಡಾಕ್ಟರ್ ಯಾರೋ ಇಂಜಿನಿಯರ್ ಆಗ್ತಾನೆ, ಒಬ್ಬ ಮಗನನ್ನಾದ್ರೂ ಕೂಡ ಸೈನಿಕನನ್ನಾಗಿ ಮಾಡುವ ಪ್ರಯತ್ನ ಮಾಡಿ ಪ್ರತಿ ಊರಿನ ಹೆಣ್ಮಕ್ಕಳು ನಾನು ಕೇಳ್ಕೊಳ್ತಾರೆ. ಅದನ್ನೇ
ಸಾಮಾನ್ಯವಾಗಿ ನಿಮಗ್ ವೃದ್ಧಾಪ್ಯ ಬಂದಾಗ ವೃದ್ಧಾಪ್ಯದಲ್ಲಿ ನಿಮ್ಮನ್ನು ಸಾಕಬೇಕು ಅಂತ ಒಬ್ಬ ಮಗನಲ್ಲಿ ಸಾಕ್ತೀರಿ. ತುಂಬಾ ಜನ ಇರ್ತಾರೆ ವಯಸ್ಸಾದ ಕಾಲದಲ್ಲಿ ನಿಮ್ಮನ್ನ ನೋಡ್ಕೊಳ್ಳೋದಕ್ಕೆ ಯಾರು ಇರೋದಿಲ್ಲ. ಅದಕ್ಕೋಸ್ಕರ ನಾವು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ವಯಸ್ಸಾದ ಕಾಲದಲ್ಲಿ ನಿಮ್ಮನ್ನಷ್ಟೇ ನೋಡ್ಬೋದು ಮಕ್ಕಳಿದ್ರೆ ಸಾಕಾಗೋದಿಲ್ಲ. ಹೇಳೋದಾದ್ರೆ ಕನಿಷ್ಠ ಏನ್ ಮಕ್ಕಳನ್ನ ಹೇಳಿ, ಒಂದು ಮಗು ವಯಸ್ಸಾದ ನಿಮ್ಮನ್ನ ನೋಡ್ಕೊಳ್ಳೋದಕ್ಕೆ, ಇನ್ನೊಂದು ಮಗು ದೇಶದ ಮತ್ತೆ ತಾಯಿ ಭಾರತೀಯ ನೋಡ್ಕೊಳ್ಳೋದಕ್ಕೆ ಅಂತ ಹಾಗೆ ಯೋಚನೆ ಮಾಡಿ ಮಕ್ಕಳನ್ನ ಇರ್ತಾರೆ ಮಾತ್ರ ದೇಶ ಸುಭದ್ರ ಆಗುತ್ತೆ. ಆ ಕಲ್ಪನೆಗಳನ್ನು ನಾವು ನಮ್ಮ ಮನೆಗಳು ತುಂಬಬೇಕಾಗಿದೆ. ನಿಮ್ಮಲ್ಲಿ ಯಾವ ಕಲ್ಪನೆ ಹುಟ್ಟಬೇಕು ಅಂತ ಕೇಳಿದ್ರೆ ನಮಗೆ ಹೊಸ ಹೊಸ ಚಿಂತನೆಗಳನ್ನ ಈ ದೇಶದ ಒಳಗೆ ತುಂಬದ ತುಂಬುತ್ತಾನೆ. ನಾವು ಆಧುನೀಕರಣ ಆಗ್ತಾ ಇದ್ದೇವೆ, ನಮ್ಮ ದೇಶದ ಪರಿಸ್ಥಿತಿ ಈಗ ಹೇಗಾಗಿದೆ ಅಂತ ಕೇಳಿದ್ರೆ ಸೈನಿಕರನ್ನ ಪ್ರಶ್ನೆ ಮಾಡೋದೇ ಬಹಳ ದೊಡ್ಡ ಫ್ಯಾಷನ್ ಆಗೋಗ್ಬಿಟ್ಟಿದೆ. ಕಳೆದ ಬಾರಿ 2019 ಈ ಪ್ರಕರಣ ಆದ್ಮೇಲೆ ಒಬ್ಬ ಸಂಸದ ಸ್ಥಾನದ ಪ್ರತಿಸ್ಪರ್ಧೆ ನಮಗೆಲ್ಲ ಚೆನ್ನಾಗಿ ಗೊತ್ತಿರಬಹುದು. ಮಂಡ್ಯದ ಸಂಸದ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಏನ್ ಸ್ಟೇಟ್ಮೆಂಟ್ ಗೊತ್ತಾ, ನಾವು ನಮ್ಮ ಕುಟುಂಬ ರಾಜಕೀಯಕ್ಕೆ ಯಾಕೆ ಬಂದಿದ್ದೇವೆ ಅಂತ ಹೇಳಿದ್ರೆ ನಮಗ್ ದೇಶ ಸೇವೆ ಮಾಡ್ಬೇಕು ಅಂತ ತುಂಬಾ ಆಸೆ ಇದೆ. ಅದಕ್ಕೋಸ್ಕರ ನಾವು ನಮ್ಮ ಕುಟುಂಬ ರಾಜಕೀಯಕ್ಕೆ ಬಂದಿದ್ದೇವೆ ಅಂತ ನಾನ್ ತುಂಬಾ ಸಲ ಅನ್ಸೋದು. ಕುಮಾರಸ್ವಾಮಿ ಅವರಿಗೆ ದೇವೇಗೌಡರು ಹೋಗಿ ಹೇಳಬೇಕಾಗಿದೆ, ದೇಶ ಸೇವೆ ಮಾಡುವ ಮನಸ್ಸಿದ್ರೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಸೊಸೆಯಂದ್ರಿಗೆ ಒಂದು ಕ್ಷೇತ್ರ ಫಿಕ್ಸ್ ಮಾಡ್ಬೇಡಿ. ಮಕ್ಕಳನ್ನ ಸೊಸೆಯಂದ್ರೆ ನಮ್ಮ ಮೊಮ್ಮಕ್ಕಳನ್ನ ಸೈನಿಕ ನೋಡಿ ಅದು ನಿಜವಾದ ಅಂತ ದೇಶ ಸೇವೆಯನ್ನ ಮಾಡಿ ಅಂತ ಇವತ್ತಿಗೆ ನಾವು ನಮ್ಮ ರಾಜಕಾರಣಿಗಳಿಗೆ ಹೇಳ್ಕೊಡ್ಬೇಕಾಗಿರುವಂತ ಪಾಠ ಇದು. ದೇಶ ಸೇವೆ ಅಂದ್ರೆ ಲೂಟಿ ಹೊಡೆಯೋದಲ್ಲ, ದೇಶ ಸೇವೆ ಅಂದ್ರೆ ಅಧಿಕಾರ ಅನುಭವಿಸೋದಲ್ಲ, ದೇಶ ಸೇವೆ ಅಂದ್ರೆ ತಾಯಿ ಭಾರತಿಗೋಸ್ಕರ ಬದುಕೋದು ಅಂತ ಇವತ್ತು ಪೇಪರ್ ನ ಒಂದು ಸ್ಟೇಟ್ಮೆಂಟ್ ನೋಡ್ತಾ ಇದ್ದೆ. ಇವತ್ತು ಒಬ್ಬ ಮಿನಿಸ್ಟರ್, ಕರ್ನಾಟಕದ ಒಬ್ಬ ಮಿನಿಸ್ಟರ್ ಬಿ ಸಿ ಪಾಟೀಲ್, ಬಹುಶಃ ಒಂದು ಕಾರಣ ಸಿನಿಮಾ ನಟರ ಆಗಿದ್ದವರು, ಬಿ ಸಿ ಪಾಟೀಲ್ ಒಂದು ಸ್ಟೇಟ್ಮೆಂಟ್ ನೋಡಿದಾಗ ತುಂಬಾ ಖುಷಿ ಆಯ್ತು. ನನ್ ತುಂಬಾ ಸಲ ಅನ್ಸೋದಿದೆ ಕಾಂಗ್ರೆಸ್ ಇಂದ ಬಿಜೆಪಿ ಬಂದ ತಕ್ಷಣ ನಾನು ತುಂಬಾ ಸಲ ವಿರೋಧ ಮಾಡಿದ್ದೀನಿ, ಕಾಂಗ್ರೆಸ್ ಇಂದ ಬಿಜೆಪಿ ಬಂದವ್ರಿಗೆಲ್ಲ ಸಿದ್ಧಾಂತ ಬರುತ್ತಾ ಅಂತ. ಅದೇನೋ ಗೊತ್ತಿರೋ, ಗೋಮೂತ್ರ ತೊಳೆದು ಶುದ್ಧೀಕರಣ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೋ ಏನೋ ಗೊತ್ತಿಲ್ಲಪ್ಪ. ಬಿಜೆಪಿ ಅವರು ಕಾಂಗ್ರೆಸ್ ಇಂದ ಬಿಜೆಪಿ ಬಂದ ತಕ್ಷಣ ಬಿಜೆಪಿ ಪಾಟೀಲ್ ಅವರು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾನು ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೀತೇನೆ, ಯಾರಾದ್ರೂ ಈ ರಾಜ್ಯದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗೋರು ಏನಾದ್ರೂ ಸಿಕ್ಕಂದ್ರೆ ಅವ್ರ ಕಣ್ಣಲ್ಲಿ ಗುಂಡಿಕ್ಕಿ ಅಂತ ಕೇಂದ್ರ ಸರ್ಕಾರವನ್ನು ಆಗ್ರಹ ಮಾಡ್ತೇನೆ ಅಂತ ತುಂಬಾ ಖುಷಿ ಆಯ್ತು. ನಾನು ತುಂಬಾ ಸಲ ತಮಾಷೆ ಮಾಡಿದೆ, ನಾನು ತುಂಬಾ ಜನ ಬಿಜೆಪಿ ಆತ್ಮೀಯರ ಹತ್ರ ತಮಾಷೆ ಮಾಡಿದೆ, ಅದ ಹೆಂಗ್ ನೀವು ಒಳಗಡೆ ಕರ್ಕೊಂಡ ತಕ್ಷಣ ನೀವೆಲ್ಲ ದೇಶಭಕ್ತರನ್ನ ಮಾಡ್ತೀರಿ ಅಂತ. ಕೆಲವು ಪರಿಸ್ಥಿತಿಗಳ ಹಾಗೆ ಮೇಲ್ಗಡೆ ಸ್ಕ್ರೂ ಟೈಟ್ ಮಾಡೋರಿದ್ರೆ ಕೆಳಗಡೆ ಎಲ್ಲರೂ ಟೈಟ್ ಆಗ್ತಾರೆ. ಹಾಗಾಗಿ ಅಂತ ಪರಿಸ್ಥಿತಿ ನಾವು ಕಂಟ್ರೋಲ್ ಇಡಬೇಕಿದೆ. ಅಂಥವರ ಸಂಖ್ಯೆ ಜಾಸ್ತಿ ಆಗಲಿ. ನಾನು ತುಂಬಾ ಸಲ ಹೇಳ್ತೀನಿ, ನಮಗೆ ಮಂಗಳೂರಿನ ಹರ್ಷ ಸರ್ ಬಗ್ಗೆ ರಾಘವಣ್ಣ ತುಂಬಾ ಚೆನ್ನಾಗಿ ಮೆನ್ಷನ್ ಮಾಡೋದು ನಾನು ಖುಷಿ ಆಯ್ತು. ಯಾಕೆಂತ ಕೇಳಿದ್ರೆ ಕೇವಲ ಮಂಗಳೂರಿನ ಕಮಿಷನರ್ ಹರ್ಷ ಒಬ್ಬರಿಂದ ಸಾಕಾಗೋದಿಲ್ಲ, ಪ್ರತಿ ಊರಿನಲ್ಲಿ ಅಂತ ಪೊಲೀಸ್ ಅಧಿಕಾರಿಗಳು ಬರಬೇಕಿದೆ. ಯಾವಾಗ ಪೊಲೀಸ್ ಅಧಿಕಾರಿಗಳು ತಾವು ಹಾಕಿರೋದು ಬರೀ ಕಾಕಿ ಅಲ್ಲ, ಅದರಲ್ಲೂ ಆಲಿವ್ ಗ್ರೀನ್ ನ ದೇಶಭಕ್ತಿ ಇದೆ. ತಾವು ಮಾಡ್ತಾ ಇರೋದು ಕೇವಲ ರಾಷ್ಟ್ರಭಕ್ತದ ಸರ್ಕಾರದ ಕೆಲಸ ಅಲ್ಲ, ಜೊತೆಗೆ ರಾಷ್ಟ್ರದ ಕೆಲಸ ಅಂತ ಯೋಚನೆ ಮಾಡ್ತಾರೋ ಅವತ್ತು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೂಗುವವರನ್ನ ಕಂದಲ್ಲಿ ಎನ್ಕೌಂಟರ್ ಮಾಡಿ ಸಾರಿ ಪ್ರಿಯಾಂಕಾ ರೆಡ್ಡಿಯ ಅತ್ಯಾಚಾರಿಗಳನ್ನು ಹೇಗೆ ಕೊಂದ್ರು, ಅದೇ ರೀತಿ ಆ ಪೊಲೀಸ್ ಅಧಿಕಾರಿಯನ್ನು ಹೇಗೆ ಈ ದೇಶದ ಜನ ಒಪ್ಕೊಂಡ್ರು, ಅದೇ ರೀತಿ ನಿಮ್ಮನ್ನು ನಾವು ಒಪ್ಪಿಕೊಳ್ತೇವೆ. ನಮ್ಮ ದೇಶದ ಪೊಲೀಸ್ ಅಧಿಕಾರಿಗಳಿಗೆ ಇವತ್ತು ಆ ತಾಕತ್ತು ಬರಬೇಕಾಗಿದೆ. ನಾನು ತುಂಬಾ ಸಲ ದೇಶದ ಅಧಿಕಾರಿಗಳಲ್ಲಿ ತುಂಬಾ ಜನ MLA MPಗಳನ್ನು ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿದೆ, ಯಾಕೆ ಪೊಲೀಸ್ನವ್ರಿಗೆ ಫ್ರೀ ಹ್ಯಾಂಡ್ ಕೊಡೋದಿಲ್ಲ ಅಂತ. ಯಾಕೆಂತ ಕೇಳಿದ್ರೆ ನನಗೆ ಮೊನ್ನೆ ಒಬ್ಬ ಪೊಲೀಸ್ ಆಫೀಸರ್ ಮಾತನಾಡ್ತಾ ಇರ್ತಾರೆ, ನಾನು ತುಂಬಾ ಆತ್ಮೀಯ ಪೊಲೀಸ್ ಆಫೀಸರ್ ಅವರು, ಹುಬ್ಬಳ್ಳಿನಲ್ಲಿ ಕೆಲಸ ಮಾಡ್ತಾರೆ, ಹುಬ್ಬಳ್ಳಿಯ KLU ಯೂನಿವರ್ಸಿಟಿನಲ್ಲಿ 3 ಶಾಂತಿ ದೂತ ಧರ್ಮದಲ್ಲಿ ಹುಟ್ಟಿರ್ತಕ್ಕಂತ ವಿದ್ಯಾರ್ಥಿಗಳು ಪಾಕಿಸ್ತಾನ ಜಿಂದಾಬಾದ್ ಘೋಷಣೆ ಕೊಡಿ ವಿಡಿಯೋ ಮಾಡಿಬಿಡ್ತಾರೆ. ನನ್ನ ಪೊಲೀಸ್ ಆಫೀಸರ್ ಫೋನ್ ಮಾಡಿದ್ರು, ಚೈತ್ರ ನಂಗೆ ತುಂಬಾ ಬೇಸರ ಆಗ್ತಿದೆ. ಯಾಕೆಂತ ಕೇಳಿದ್ರೆ ನಾನು ಈ ದೇಶದ ಮೇಲೆ ಅಭಿಮಾನ ಇಟ್ಕೊಂಡು ದೇಶ ಸೇವೆ ಮಾಡಬೇಕು ಅಂತ ಖಾಕಿ ತೊಟ್ಟಿದ್ದೇನೆ. ಒಬ್ಬ ಪೊಲೀಸ್ ಆಫೀಸರ್ ಕೈಯಲ್ಲಿ ಇವ್ರ ಗನ್ನನ್ನು ಕೊಟ್ಟು ಇನ್ನೊಂದ್ ಕೈಯಲ್ಲಿ ದೇಶದ್ರೋಹಿಗಳನ್ನ ರಕ್ಷಣೆ ಮಾಡಿ ಏನು ಕೇಳ್ತಿದ್ದಾರೆ. ನನಗೆ ಇವತ್ ಅನ್ನಿಸ್ತಿದೆ, ನಾನು ಖಾಕಿ ತೊಳೋದ್ರ ಬದಲು ಆಲಿವ್ ಗ್ರೀನ್ ತೊಟ್ಟು ಸೈನಿಕ ಆದ್ರೂ ಹೋಗಿದ್ದಿದ್ರೆ ಇವತ್ತು ಇಂಥವ್ರ ಕಂಡರು ಗುಂಡಿಗೆ ಸಹಿಸ್ಬೋದಾಗಿತ್ತು ಅಂತ. ಅಂತ ಪೊಲೀಸ್ ಅಧಿಕಾರಿಗಳ ಸಂಖ್ಯೆ ಇವತ್ತು ಜಾಸ್ತಿ ಆಗ್ಬೇಕಾಗಿದೆ. ಬಂಧುಗಳೇ, ನಮ್ಮ ಮಕ್ಕಳನ್ನ ನಾವು ಆ ನಿಟ್ಟಿನ ತಯಾರು ಮಾಡ್ಬೇಕಾದ್ರೆ ನಂಗೆ ತುಂಬಾ ಖುಷಿ ಆಯ್ತು. ಆಜಾದ್ ಸೇನೆ ಅನ್ನೋ ಹೆಸರು ಬಹುಶಃ ಈ ಸಮಾಜಕ್ಕೆ ತುಂಬಾ ಅಗತ್ಯವಾಗಿರ್ತಕ್ಕಂತ ಹೆಸರು. ಈ ಕಾರ್ಯಕ್ರಮ ತುಂಬಾ ಅರ್ಥಪೂರ್ಣ ಅನ್ನಿಸ್ತು. ಯಾಕೆಂತ ಕೇಳಿದ್ರೆ ವೇದಿಕೆಗೆ ವೀರ ಸಾವರ್ಕರ್ ಹೆಸರಾಗಿ ಇಟ್ಟಿದ್ದೀರಿ. ಯಾವ ಕಾಂಗ್ರೆಸ್ ಇವತ್ತು ಹಿಂದುತ್ವದ ಆಧಾರದಲ್ಲಿ ನೋಡಿದ್ರೆ ಹೆದರ್ತು,
ಹೇಗೆ ನೆನಪಿನಲ್ಲಿ ಇಟ್ಕೊಳ್ಬೇಕು ಆ ನಿಟ್ಟಿನಲ್ಲಿ ನಾವು ಪ್ರತಿನಿತ್ಯವೂ ಕೂಡ ನಮ್ಮ ಮನೆಗಳನ್ನ ಅಂತಹ ವೀರ ಸೇನಾನಿಗಳ ಹೆಸರನ್ನು ನಾವು ಗುಣಗಬೇಕಾಗುತ್ತೆ. ನನಗೆ ಆಜಾದ್ ಸೇನೆ ಅಂತ ಹೆಸರು ಕೇಳಿದ್ರೆ ತುಂಬಾ ಖುಷಿಯಾಗಿದೆ. ಯಾಕೆ ಅಂತ ಕೇಳಿದ್ರೆ ದುಷ್ಮನ ಅಂತ ಗೋಲಿ ಹಂ ಸಾಮ್ನಾ ಕರೆಯಂಗೆ ಅಂತ ಘೋಷಣೆಯನ್ನ ಕೂರ್ತ ಕೂಗ್ತಾನೆ. ಯುವಕರನ್ನ ಸ್ವಾತಂತ್ರ್ಯದ ಅಗ್ನಿಗೆ ಸಮರ್ಪಿಸೋದಕ್ಕೆ ತಯಾರು ಮಾಡಿರ್ತಕ್ಕಂತ ಒಬ್ಬ ರಾಷ್ಟ್ರಭಕ್ತ, ಒಬ್ಬ ವೀರ ಸೇನಾನಿ. ನನ್ ತುಂಬಾ ಬೇಸರ ಆಗುತ್ತೆ, ಯಾಕೆಂದ್ರೆ ನಮ್ಮ ಕರ್ನಾಟಕದಲ್ಲಿ ಬಹಳ ಮಂದಿ ಸ್ವಾತಂತ್ರ್ಯ ಹೋರಾಟಗಾರರು ಪೆನ್ಷನ್ಗೋಸ್ಕರ, ಸ್ವಾತಂತ್ರ್ಯದ ಹೋರಾಟದ ಪೆನ್ಷನ್ಗೋಸ್ಕರ ಅಪ್ಲಿಕೇಶನ್ ಹಾಕ್ತಾರೆ. ನಂದು ತುಂಬಾ ಹಿರಿಯರ ಹತ್ರ ಮಾತನಾಡ್ತಾ ಇರ್ತಾ ಇದ್ರು, ಯಾರು ಬೇಸರ ಮಾಡ್ಕೊಳ್ಬೇಡಿ, ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ಬಹಳಷ್ಟು ಗೌರವ ಇಟ್ಕೊಂಡಿರೋದು ನಾವು. ಆಗ 1947 ಸಂದರ್ಭದಲ್ಲಿ ಸೈಕಲ್ ಕದ್ಕೊಂಡು ಹೋಗಿ ಜೈಲಿಗೆ ಹೋಗಿ ಅದ ಆ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಬಂತು ಅಂತ ಬಿಟ್ಟು ಹೊರಗಡೆ ಬಂದವ್ರು ಕೂಡ ಸೈಕಲ್ ಕದ್ದ ಕಳ್ಳರು ಕೂಡ ಪಿಂಚಣಿ ಆಸೆಗೋಸ್ಕರ ನಾವು ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕರ್ಸ್ಕೊಂಡ್ರು ತುಂಬಾ ಜನ ಇದ್ದಾರೆ. ಅವರ ಲಿಸ್ಟ್ ಗಳನ್ನ ನಾವು ತೆಗಿಬೇಕಾಗಿದೆ. ನಮಗ್ ಬೇಸರ ಇಲ್ಲ, ಸ್ವಾತಂತ್ರ್ಯ ಹೋರಾಟಗಾರರ ಪಿಂಚಣಿ ಪಡ್ಕೊಳ್ತಿದ್ದಾರೆ ಅಂತ ಅದ್ರ ನಮಗ್ ಬೇಸರ. ಸ್ವಾತಂತ್ರ್ಯ ಹೋರಾಟಗಾರರು ಅಂತ ಕರ್ಸ್ಕೊಳ್ತಕ್ಕಂಥವ್ರು ಈ ದೇಶದ ಪ್ರಧಾನಿಯನ್ನ ಮುಗಿಸ್ಬಿಡಿ ಅಂತ ಹೇಳ್ತಾರೆ. ಈ ದೇಶದ ವೀರ ಸಾವರ್ಕರನ್ನ ಅವಮಾನ ಮಾಡ್ತಾರೆ. ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅವಹೇಳನ ಮಾಡಿ ಮಾತನಾಡ್ತಾರೆ ಅಂತಂದ್ರೆ ಅಂಥವರನ್ನ ಪ್ರಶ್ನೆ ಮಾಡ್ಬೇಕಾದಾಗುತ್ತೆ. ಇದು ನಮ್ಗೆ ಎಲ್ಲಿವರೆಗೆ ಈ ತೋಳು ಹಾಕೊಂಡಿರ್ತಕ್ಕಂಥವ್ರನ್ನ ನಾವು ಬಯಲಿಗೆ ಎಳೆಯೋದಿಲ್ವೋ, ಎಲ್ಲಿವರೆಗೆ ಇಂಥವ್ರನ್ನ ನಾವು ಕ್ಯಾರೆ ಮಾಡಿ ಬದುಕೋದಿಲ್ವೋ ಅಲ್ಲಿವರೆಗೆ ನಮ್ಮ ದೇಶದೊಳಗೆ ಇಂಥವ್ರ ಸಂಖ್ಯೆ ಜಾಸ್ತಿ ಆಗುತ್ತೆ. ನಮಗ್ ಯಾವ ನಿಜವಾಗಿರ್ತಕ್ಕಂಥ ಆ ದೇಶ ಪ್ರೇಮ ಆಗ್ಬೇಕು ಅಂತ ಕೇಳಿದ್ರೆ ನಮ್ಮ ಒಳಗೆ ದೇಶದ್ರೋಹಿಗಳನ್ನ ಕಂಡಾಗ ತಾನೇ ತಾನೇ ರಕ್ತ ಕುದ್ದು ಬರುತ್ತಲ್ಲ. ನಮ್ಮ ದೇಶದ ವಿರುದ್ಧ ಮಾತನಾಡ್ತಕ್ಕಂಥವ್ರನ್ನ ನಾವು ತಾನೇ ತಾನಾಗಿ ಸ್ವಯಂಪ್ರೇರಿತವಾಗಿ ಅವ್ರ ವಿರೋಧ ಮಾಡೋದಕ್ಕೆ ಹೊರಡ್ತೇವಲ್ಲ. ಯಾವಾಗ ಈ ದೇಶದ ವಿರುದ್ಧ ಯಾರಾದ್ರೂ ಮಾತನಾಡ್ತಾರೋ ಅವತ್ತು ಅವರನ್ನ ಕಂಡಲ್ಲಿ ಅತ್ತಾಡಿಸ್ಕೊಂಡು ಹೊಡಿಬೇಕು ಅಂತಲ್ಲ, ಅವತ್ತು ನಾವು ನಿಜವಾದ ದೇಶ ಪ್ರೇಮಿಗಳಾಗ್ತೇವೆ. ಆ ದೇಶ ಪ್ರೇಮ ನಮ್ಮ ಒಳಗಡೆ ಬರಬೇಕಾಗಿದೆ. ನಮ್ಮ ನರ ನಾಡಿಗಳಲ್ಲಿ ಎಲ್ಲಿಯವರೆಗೆ ಈ ಮನಸ್ಥಿತಿಗಳು ತುಂಬೋದಿಲ್ವೋ, ಎಲ್ಲಿಯವರೆಗೆ ನಾನು ಕೂಡ ಯೂನಿಫಾರ್ಮ್ ಇಲ್ಲದೆ ಇರುವಂತ ಯೋಧನಾಗ್ತೇನೆ, ಸಮಾಜದ ಒಳಗಿರ್ತಕ್ಕಂತ ದೇಶದ್ರೋಹಿಗಳನ್ನ ನಾಶ ಮಾಡ್ತೇನೆ ಅನ್ನೋ ಸಂಕಲ್ಪವನ್ನ ಈ ದೇಶದ ಯುವಕರು ಮಾಡೋದಿಲ್ವೋ ಅಲ್ಲಿಯವರೆಗೂ ನಮ್ಮ ದೇಶದ ಪರಿಸ್ಥಿತಿ ಬದಲಾಗೋದಿಲ್ಲ. ಒಂದು ವೇಳೆ ಅದಕ್ಕೆ ನಾವು ತಯಾರಾಗಬೇಕಾಗಿದೆ. ಆ ಮನಸ್ಥಿತಿಗಳನ್ನು ನಮ್ಮೊಳಗಡೆ ತುಂಬಿಸ್ಕೊಳ್ಳೋಣ. ನಮ್ಗೆಲ್ಲ ಇವತ್ತು ಬೇಕಾಗಿರುವಂತದ್ದು ಜಾಗೃತಿ ಅಷ್ಟೇ. ತೊಟ್ಟಿನಲ್ಲಿ ತೂಗುತ್ತಾ ಇರೋ ಮಗುವಿಗೆ ಲಾಲಿ ಹಾಡೋದನ್ನ ನಿಲ್ಲಿಸಿ, ಲಾಲಿ ಹಾಡನ್ನು ಆಫ್ ಮಾಡಿ ಒಂದೇ ಮಾತ್ರ ಹಾಡನ್ನ ಹಾಕಿ ಅವತ್ತು ಮಕ್ಕಳ ಒಳಗೆ ನಿಜವಾದ ದೇಶ ಪ್ರೇಮ ಬೆಳೆಯುತ್ತೆ. ಮಕ್ಕಳಿಗೆ ನಾವು ನಿಮ್ಮೊಳಗೆ ಆ ಜಾಗೃತಿಯನ್ನು ನಾವು ನೀವು ಮತ್ತೆ ಸಮಾಜದ ಮೇಲೆ ತರಬೇಕಾಗಿದೆ. ನಮಗೂ ನಿಮಗೂ ಇರುವಂತ ದೊಡ್ಡ ಜವಾಬ್ದಾರಿ ಅದೇ ಬಿಟ್ಟು ಬೇರೆ ಯಾವುದು ಅಲ್ಲ. ದೇಶವನ್ನು ಕಟ್ಟುವ ಜವಾಬ್ದಾರಿ ನಮ್ಮಲ್ಲಿ ಎಲ್ಲರ ಮೇಲಿದೆ. ಆ ಸಂಕಲ್ಪವನ್ನು ಈಡೇರಿಸೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ಪೂರ್ಣ ವಿರಾಮವನ್ನು ಇಡ್ತೇನೆ. ಇಡೋದಕ್ಕಿಂತ ಮುಂಚೆ ನಿಮ್ಮೆಲ್ಲರ ಒಂದು ಸುತ್ತ ಕೋರಿಕೆ, ತಾಯಿ ಭಾರತಿಗೆ ಒಂದು ನುಡಿ ನಮ್ಮನ್ನು ಸಲ್ಲಿಸೋಣ. ತಾಯಿ ಭಾರತಿ ಯಾವ ಪೂಜೆ ಮಂಗಳಾರತಿಗಳನ್ನು ನಿರೀಕ್ಷೆ ಮಾಡೋದಿಲ್ಲ. ಅವಳು ಬೇಕಿರೋದು ಹೃದಯದ ಒಳಗಿರುವಂತ ದೇಶಭಕ್ತಿಯ ನುಡಿ ಅಷ್ಟೇ. ಆ ತಾಯಿ ಭಾರತಿಗೆ ಒಂದು ರಣಘೋಷವನ್ನು ಹಾಕೋಣ.